ಆತ್ಮೀಯ ಸೋದರ ಸೋದರಿಯರೇ, ನಮ್ಮ ಫೆಡರೇಷನ್ನಿನ ಕಾರ್ಯದರ್ಶಿ ಅವರು ಹೇಳಿದಂತೆ ಇವತ್ತಿನ ದಿನ ಒಂದು ಪರ್ವ ದಿನ. 146 ವರ್ಷಗಳ ಹಿಂದೆ 17 ನವೆಂಬರ್ 1875ರಲ್ಲಿ ಥಿಯೋಸಾಫಿಕಲ್ ಸೊಸೈಟಿ ಸ್ಥಾಪನೆಯಾಯಿತು. ಈ ದಿನವನ್ನು ಇವತ್ತು ಸಂಸ್ಥಾಪನಾ ದಿನಾಚರಣೆ ಎನ್ನಾಗಿ ಆಚರಿಸಲಾಗುತ್ತಿದೆ. ಇದನ್ನು ಪರ್ವ ದಿನ ಅಂತ ನಾವು ಪರಿಗಣಿಸ್ತಾ ಇದ್ದೇವೆ. ಆದ್ದರಿಂದ ಈ ಸಂಸ್ಥೆಯ ಹುಟ್ಟುಹಬ್ಬದ 146ನೇ ಹುಟ್ಟುಹಬ್ಬಕ್ಕೆ ನಿಮ್ಮೆಲ್ಲರಿಗೂ ಶುಭಾಶಯಗಳು. ಈ ಸಂಸ್ಥೆ 146 ವರ್ಷಗಳ ಹಿಂದೆ ಪ್ರಾರಂಭವಾದದ್ದು ಇತಿಹಾಸದಲ್ಲಿಯೇ ಒಂದು ಮಹತ್ವದ ಘಟನೆ. ಈ ಸಂಸ್ಥೆ ಏಕೆ ಪ್ರಾರಂಭವಾಯಿತು, ಇದರ ಉದ್ದೇಶವೇನು, ಸದಸ್ಯರಾದ ನಮ್ಮ ಕರ್ತವ್ಯ, ಹೊಣೆಗಾರಿಕೆ ಮತ್ತು ಬದ್ಧತೆಗೆ ನೆನೆಸಿಕೊಳ್ಳುವಂತಹ ಸುದಿನ ಇವತ್ತು. ನಹಿ ಜ್ಞಾನೇನ ಸದೃಶಂ, ಜ್ಞಾನಕ್ಕೆ ಸಮಾನವಾದದ್ದು ಯಾವುದು ಇಲ್ಲ ಅಂತ ಒಂದು ಹೇಳಿಕೆ ಇದೆ. ಅದೇ ರೀತಿ ಸತ್ಯಾನಾಸ್ತಿ ಪರೋ ಧರ್ಮ, ಸತ್ಯಕ್ಕಿಂತ ಮಿಗಿಲಾದ ಧರ್ಮವಿಲ್ಲ, ಇದು ನಮ್ಮ ಥಿಯೋಸಾಫಿಕಲ್ ಸೊಸೈಟಿಯ ಧ್ಯೇಯವಾಕ್ಯವೂ ಹೌದು. ಸತ್ಯಾನ್ವೇಷಣೆ ಮಾನವ ಕೋಟಿಯ ಮೂಲ ಉದ್ದೇಶ. ಈ ಸತ್ಯಕ್ಕೆ ಎರಡು ಮುಖಗಳು, ಒಳಮುಖ ಅಥವಾ ಅಂತರ್ಮುಖ. ಅದು ಸೃಷ್ಟಿ ಸ್ಥಿತಿ ಲಯಗಳಿಗೆ ಮೂಲಾಧಾರವಾದ ಸತ್ಯ ಸ್ವರೂಪದ ಅರಿವನ್ನು ಉಂಟು ಮಾಡುವುದು. ಇನ್ನೊಂದು ಬಾಹ್ಯಮುಖ ಅಥವಾ ಹೊರಮುಖ, ಪ್ರೇಮ ಸೇವೆ ತ್ಯಾಗಗಳಿಂದ ಅನುಕಂಪಗಳಿಂದ ಕೂಡಿದ ಅನುಷ್ಠಾನ. ಇದಕ್ಕೆ ಬೇಕಾಗಿರುವುದು ನಿಸ್ವಾರ್ಥ ಸೇವೆ, ಚಿತ್ತಶುದ್ಧಿ, ಧ್ಯಾನ. ದೇವರು ಪರಿಪೂರ್ಣನು, ಅವನಿಗೆ ಏನೂ ಬೇಕಾಗಿಲ್ಲ. ಆದರೆ ನಮ್ಮ ಉದ್ದೇಶ ಇತರರಿಗಾಗಿ ಜೀವಿಸುವುದೇ ಸಾರ್ಥಕ ಜೀವನ ಎನ್ನುವುದು. ಇಂತಹ ಜೀವನವೇ ಆದರ್ಶ ಜೀವನ. ಇದಕ್ಕೆ ಚ್ಯುತಿ ಉಂಟಾದಾಗ, ಇಂತಹ ಆದರ್ಶ ಜೀವನಕ್ಕೆ ಚ್ಯುತಿ ಉಂಟಾದಾಗ ಪುನಃ ಧರ್ಮ ಸ್ಥಾಪನೆಯಾಗುವುದು. ಇದನ್ನೇ ಭಗವದ್ಗೀತೆಯಲ್ಲಿ ಯದಾ ಯದಾ ಹಿ ಧರ್ಮಸ್ಯ ಜ್ಞಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಎನ್ನುವ ಒಂದು ಭರವಸೆ ಇದೆ. ಥಿಯಾಸಫಿಯ ಜ್ಞಾನಕ್ಕೆ ಭೂತ, ವರ್ತಮಾನ ಮತ್ತು ಭವಿಷ್ಯತ್ತಿಲ್ಲ, ಅದು ನಿರಂತರವಾದುದು. ಇದು ಸನಾತನ ಜ್ಞಾನ. ಧರ್ಮಕ್ಕೆ ಚ್ಯುತಿಯಾಗಿ ಮಾನವನ ವಿಕಾಸಕ್ಕೆ ಅಡ್ಡಿಯುಂಟಾಗುವ ಸಂದರ್ಭದಲ್ಲಿ ಸತ್ಯಹಂಸವು ಕಾಲಿಡಲು ಸ್ಥಳ ಸಿಗದಿದ್ದಾಗ ಥಿಯಾಸಫಿಯ ಜ್ಞಾನವನ್ನ ಮಹಾತ್ಮರು ಜಗತ್ತಿಗೆ ನೀಡಲು ನಿರ್ಧರಿಸಿದರು. ಮಹಾತ್ಮರು, ಮೌರ್ಯರು ಮತ್ತು ಕುತುಹಮಿ ಗುರುಗಳು ಇವರ ಮಾರ್ಗದರ್ಶನದಲ್ಲಿ ಹೆಚ್ ಪಿ ಬ್ಲಾವಡ್ಸ್ಕಿಯವರು ಮತ್ತು ಹೆಚ್ ಎಸ್ ಆಲ್ಕಾಟ್ ರವರು 17 ನವೆಂಬರ್ 1875ರಲ್ಲಿ ಥಿಯೋಸಾಫಿಕಲ್ ಸೊಸೈಟಿಯನ್ನ ನ್ಯೂಯಾರ್ಕ್ ಸಿಟಿಯಲ್ಲಿ ಸ್ಥಾಪಿಸಿದರು. ಈ ಸ್ಥಾಪನಾ ದ್ವಯರು ಜನ್ಮ ತಾಳಿದ್ದು ಆಗಸ್ಟ್ ತಿಂಗಳಲ್ಲಿ. ಇಬ್ಬರೂ ಕಾರಣ ಪುರುಷರು. ಇವರಿಗೂ ಮಹಾತ್ಮರಿಗೂ ಅನೇಕ ಜನ್ಮ ಜನ್ಮಾಂತರಗಳ ಸಂಬಂಧ. 4ನೇ ಮಹಾವಂಶದಲ್ಲಿ ಮೌರ್ಯ ಮಹಾತ್ಮರು ಮಹಾರಾಜರಾಗಿದ್ದರು. ಅವರ ಒಬ್ಬನೇ ಮಗನಾಗಿ ಹೆಚ್ ಪಿ ಬ್ಲಾವಡ್ಸ್ಕಿ ಅವರು ಜನ್ಮ ತಾಳಿದ್ದರು. ಅವರ ಸೈನಿಕನಾಗಿ ಹೆಚ್ ಎಸ್ ಆಲ್ಕಾಟ್ ರವರು ಜನ್ಮ ತಾಳಿದ್ದರು. ಅಂಗರಕ್ಷಕನಾಗಿ, ಪ್ರಾಮಾಣಿಕನಾಗಿ, ಧೈರ್ಯದಿಂದ ರಾಜ್ಯವನ್ನು ರಕ್ಷಿಸುತ್ತಿದ್ದವರು ಹೆಚ್ ಎಸ್ ಆಲ್ಕಾಟ್ ರವರು. ಆಗಿನ ಜನ್ಮದಲ್ಲಿ ಇವರನ್ನು ಯುವರಾಜನ ಅಂಗರಕ್ಷಕನನ್ನಾಗಿ ನೇಮಿಸ್ತಾರೆ. ಒಳಸಂಚಿನಿಂದ ಯುವರಾಜನನ್ನು ಕೊಲ್ಲಲು ಪ್ರಯತ್ನ ನಡೆದಾಗ ತನ್ನ ಪ್ರಾಣವನ್ನು ಪಣವಾಗಿಟ್ಟು ರಕ್ಷಣೆ ಮಾಡ್ತಾರೆ. ಆಗ ಮಹಾರಾಜ ಅಂದ್ರೆ ಮಹಾತ್ಮ ಮೌರ್ಯರು ಏನು ಬೇಕಾದರೂ ಕೇಳು ಎಂದು ಹೇಳಿದಾಗ ಜನ್ಮ ಜನ್ಮಕ್ಕೂ ನಿಮ್ಮ ಮತ್ತು ನಿಮ್ಮ ಮಗನ ಸೇವೆಯ ಅವಕಾಶ ಕೊಡಿ ಅಂತ ಕೇಳ್ತಾರೆ ಅವರು. ಅದೇ ರೀತಿ 1875ರಲ್ಲಿ ಕೂಡ ಇವರಿಬ್ಬರಿಂದನೇ ಈ ಸಂಸ್ಥೆ ಪ್ರಾರಂಭವಾಯಿತು.
ಆದ್ದರಿಂದ ಮುಂದೆ ಆರನೇ ಮಹಾವಂಶಕ್ಕೆ ಬೇಕಾಗುವ ಜನರನ್ನು ತಯಾರು ಮಾಡಲು ಮಹಾತ್ಮರು ಎಚ್ ಬಿ ಬಿ ಮತ್ತು ಎಚ್ ಎಸ್ ಆಲ್ಕಾಟ್ರ ಮೂಲಕ 19ನೇ ಶತಮಾನದಲ್ಲಿ ಥಿಯೋಸಾಫಿಕಲ್ ಸೊಸೈಟಿಯನ್ನ ಸ್ಥಾಪಿಸಿ ಜಗತ್ತಿಗೆ ಪರಿಚಯ ಮಾಡ್ತಾರೆ. ಆಗಸ್ಟ್ ತಿಂಗಳ ಮಹತ್ವ ಏನಂದ್ರೆ, ರಷ್ಯಾ ದೇಶದ ಎಕಟೋರಿನೋಸ್ಲೋವಾ ಎಂಬಲ್ಲಿ ರಾಜಮನೆತೆಯನ್ನು ಸೇರಿದ ಪೀಟರ್ ಆಹನ್ ಮತ್ತು ಹೆರ್ಲಿ ಫಡಿ ದಂಪತಿಗಳಿಗೆ ಮಗಳಾಗಿ ದಿನಾಂಕ 12/8/1831 ಬ್ಲಾವಟ್ಸ್ಕಿ ಅಮ್ಮನವರು ಜನಿಸ್ತಾರೆ. ಎಚ್ ಎಸ್ ಆಲ್ಕಾಟ್ ರವರು ಅಮೆರಿಕದ ನ್ಯೂ ಜರ್ಸಿಯಲ್ಲಿ 2ನೇ ಆಗಸ್ಟ್ 1832 ಜನಿಸ್ತಾರೆ. ಅದೇ ರೀತಿ ನಮ್ಮ ಅಂತಾರಾಷ್ಟ್ರೀಯ 3ನೇ ಅಧ್ಯಕ್ಷರಾದಂತಹ ಜಿ ಎಸ್ ಅರುಂಡೇಲ್ರು ಕೂಡ 12/8/1945 ಸ್ವಸ್ಥಾನ ಸೇರ್ತಾರೆ. ಈ ರೀತಿಯಾಗಿ ಈ ಆಗಸ್ಟ್ ತಿಂಗಳು ತುಂಬಾ ಮಹತ್ವವನ್ನು ಪಡೆದುಕೊಂಡಿದೆ. ಹೇಳ್ತಾರೆ ಸಾಮಾನ್ಯವಾಗಿ ಬ್ಲಾವಟ್ಸಿ ಗೇವ್ ಥಿಯಾಸಫಿ ಟು ದ ವರ್ಲ್ಡ್, ಜಗತ್ತಿಗೆ ಥಿಯಾಸಫಿ ಜ್ಞಾನವನ್ನು ಕೊಟ್ಟವರು ಬ್ಲಾವಟ್ಸ್ಕಿಯವರಾದ್ರೆ, ಥಿಯಾಸಫಿಕಲ್ ಸಂಸ್ಥೆಯನ್ನ ಜಗತ್ತಿನಾದ್ಯಂತ ಸ್ಥಾಪಿಸಿದವರು ಎಚ್ ಎಸ್ ಆಲ್ಕಾಟ್ ರವರು. ಅದೇ ರೀತಿ ಥಿಯಾಸಫಿಯ ವಾಂಗ್ಮಯವನ್ನು ಜಗತ್ತಿಗೆ ನೀಡಿದವರು ಅನಿ ಬೆಸೆಂಟ್ ರವರು ಮತ್ತು ಲೆಡ್ ಬೀಟ್ ರವರು. ಎಚ್ ಬಿ ಬ್ಲಾವಟ್ಸ್ಕಿಯವರ ಕುರಿತು ಕೆಲವು ಮಹನೀಯರು ನೀಡಿದ ಹೇಳಿಕೆಗಳು ನಾವಿಲ್ಲಿ ಸ್ವಲ್ಪ ಸ್ಮರಿಸೋಣ. ಜಾಯ್ ಮಿಲ್ಸ್ ರವರು ಎಚ್ ಬಿ ಬಿ ಅವರ ಬಗ್ಗೆ ಬರೀತಾರೆ, ಎಚ್ ಬಿ ಬ್ಲಾವಟ್ಸ್ಕಿಯವರ ಒಂದು ಜೀವಂತ ಪರಂಪರೆ, ಲಿವಿಂಗ್ ಟ್ರೆಡಿಷನ್, ಒಬ್ಬ ಗ್ರಂಥಕರ್ತನಿಗಿಂತಲೂ ಹೆಚ್ಚಿನವರಾಗಿದ್ದರು, ಒಬ್ಬ ಮಹಾನ್ ಯೋಗಿಗಿಂತಲೂ ದೊಡ್ಡ ವ್ಯಕ್ತಿಯಾಗಿದ್ದರು, ಜಗತ್ತಿನ ಪರ್ಯಟನೆ ಮಾಡಿದ ಯಾತ್ರಿಕನಿಗಿಂತಲೂ ಹೆಚ್ಚು ಲೋಕಾನುಭವ ಉಳ್ಳವರಾಗಿದ್ದರು, ಸೂಕ್ಷ್ಮ ಮತಿಯುಳ್ಳ ಮಹಾಜ್ಞಾನಿಗಿಂತಲೂ ಹೆಚ್ಚಿನ ಜ್ಞಾನಿಯಾಗಿದ್ದಳು ಬ್ಲಾವಟ್ಸ್ಕಿ ಅಮ್ಮನವರು ಅಂತ ಬರೀತಾರೆ. ಎಚ್ ಎಸ್ ಆಲ್ಕಾಟ್ ರವರು ಹೇಳ್ತಾರೆ, ತಮ್ಮ ಒಡನಾಟದಲ್ಲಿ ಬಂದ ಜನರ ಜೀವನದಲ್ಲಿ ಬಹುಬೇಗನೆ ಬದಲಾವಣೆ ಉಂಟು ಮಾಡುವ ಅದ್ಭುತ ಶಕ್ತಿಯನ್ನು ಬ್ಲಾವಟ್ಸ್ಕಿಯವರು ಹೊಂದಿದ್ದರು. ಅದಕ್ಕೆ ಏನು ಕಾರಣ ಅಂತಾನು ಹೇಳ್ತಾರೆ ಅವರು, ಅವರಲ್ಲಿದ್ದ ಅತೀಂದ್ರಿಯ ಜ್ಞಾನ ಮತ್ತು ಜೀವನ್ಮುಕ್ತ ಮಹಾತ್ಮರ ಜೊತೆಗಿನ ಭಕ್ತಿಪೂರ್ಣವಾದ ಸಂಬಂಧ, ಅವರಲ್ಲಿದ್ದ ಪ್ರತಿಭೆ, ಸಾಮರ್ಥ್ಯ, ಸಂಭಾಷಣಾ ಚಾತುರ್ಯ, ಸಾಮಾಜಿಕ ಸಾಧನೆ, ವ್ಯಾಪಕ ಯಾತ್ರೆ ಮತ್ತು ಸಾಹಸಗಳು ಕೂಡ ಕಾರಣವಾಗಿವೆ. ಅವರಲ್ಲಿದ್ದ ಸೂಕ್ಷ್ಮ ಪರಿಜ್ಞಾನ, ಪ್ರಾಚೀನ ನಿಗೂಢ ತತ್ವಗಳು ಮತ್ತು ಸಂಕೇತಗಳ ಸೂಕ್ಷ್ಮ ದೃಷ್ಟಿ ಅವರಲ್ಲಿತ್ತು. ಜೀವನ್ಮುಕ್ತ ಮಹಾತ್ಮರಿಗೆ ಸಂಪೂರ್ಣ ಅರ್ಪಣೆ ಅವರ ಜೀವನವನ್ನು ಪ್ರಕಾಶಗೊಳಿಸಿತು. ಇಂತಹ ಮಹಾನ್ ವ್ಯಕ್ತಿ ಬ್ಲಾವಟ್ಸ್ಕಿ ಅಮ್ಮನವರು ಅಂತ ಹೇಳ್ತಾರೆ. ಆಲ್ಫ್ರೆಡ್ ಟೇಲರ್ ಅನ್ನೋರು ಎಚ್ ಬಿ ಬಿ ಅವರು ಮಾನವ ಕೋಟಿಗೆ ತಿಳಿಸಲು ಯಾವುದೇ ಹೊಸ ವಿಚಾರವನ್ನು ತರಲಿಲ್ಲ, ಬ್ರಹ್ಮಜ್ಞಾನವು ಬಹಳ ಪ್ರಾಚೀನ ಮತ್ತು ಮಹತ್ವದ ಸಂಗತಿ, ಅವರು ಮನುಕುಲವು ಎಷ್ಟು ಪ್ರಾಚೀನತೆಯುಳ್ಳದ್ದು ಅಷ್ಟೇ ಪ್ರಾಚೀನತೆಯುಳ್ಳ ಬ್ರಹ್ಮಜ್ಞಾನವನ್ನು ಶ್ರುತಪಡಿಸುವಂತಹ ಮಹತ್ ಕಾರ್ಯದಲ್ಲಿ ಸಫಲರಾದರು ಅಂತ ಹೇಳ್ತಾರೆ. ಆಲ್ಬರ್ಟ್ ಐನ್ಸ್ಟೈನ್, ಗುಪ್ತ ಸಿದ್ಧಾಂತವು ಬ್ಲಾವಟ್ಸ್ಕಿ ಅಮ್ಮನವರು ಬರೆದಂತಹ ಸೀಕ್ರೆಟ್ ಡಾಕ್ಟ್ರಿನ್ ಒಂದು ಅಸಾಧಾರಣ ಕೃತಿಯಾಗಿದೆ. ನಾನು ನನ್ನ ಸಹೋದ್ಯೋಗಿಯಾದ ಪ್ರೊಫೆಸರ್ ಹೈಸನ್ಬರ್ಗರ್ಗೆ ಈ ಗ್ರಂಥದ ಒಂದು ಪ್ರತಿಯನ್ನು ಕೊಟ್ಟು ನಿಮ್ಮ ಡೆಸ್ಕ್ ಮೇಲೆ ಇದನ್ನು ಸದಾ ಇಟ್ಟುಕೊಳ್ಳಿರಿ ಎಂದು ತಿಳಿಸಿದ್ದೇನೆ. ಯಾವುದೇ ಒಂದು ಸಮಸ್ಯೆ ನಿಮಗೆ ಉಂಟಾದಾಗ ಈ ಗ್ರಂಥದ ಒಳಹೊಕ್ಕು ವಿಚಾರ ಮಾಡಿರಿ. ಈ ಗ್ರಂಥವು ಆಧುನಿಕ ಭೌತಶಾಸ್ತ್ರದೊಂದಿಗೆ ಎಷ್ಟೊಂದು ಹೋಲಿಕೆಯಾಗುತ್ತದೆ ಎಂದು ತಿಳಿದಿದೆ, ನನಗೆ ಆಶ್ಚರ್ಯವಾಯಿತು ಅಂತಾರೆ. ಪ್ರೊಫೆಸರ್ ಸಿ ಎ ಸಿಂಧೆಯವರು ಅವರ ಬಗ್ಗೆ ಬರೀತಾರೆ, ಎಚ್ ಬಿ ಬಿ ಅವರ ಬೋಧನಾ ತತ್ವಗಳು ತಿಳಿಸುವುದೇನೆಂದರೆ, ಮನಸ್ಸಿನ ಮೊದಲನೆಯ ಶ್ರುತಿಗೊಳಿಸುವಿಕೆಯು ಸ್ವಂತ ಆತ್ಮನೊಂದಿಗೆ ನಡೆಯುತ್ತದೆ, ಅಂತಿಮ ಶ್ರುತಿಯು ಪರಮಾತ್ಮನೊಂದಿಗೆ ನಡೆಯುತ್ತದೆ, ಇದೇ ನಮ್ಮ ಬದುಕು ಮತ್ತು ಅಸ್ತಿತ್ವ. ಟಿಮ್ ಬಾಯ್ಡ್ ರವರು ಬರೀತಾರೆ, ಎಚ್ ಬಿ ಬಿ ಅವರು ಎದುರಿಸಿದ ದೊಡ್ಡ ಸಮಸ್ಯೆ ಎಂದರೆ, ಅವರು ಬೋಧಿಸಲ್ಪಟ್ಟ ದಿವ್ಯಜ್ಞಾನವನ್ನು ಸ್ವೀಕರಿಸಲು ಇನ್ನು ಜಗತ್ತು ಸಿದ್ಧವಾಗದೇ ಇರುವುದು. ಎಚ್ ಬಿ ಬಿ ಅವರು ಒಂದು ಸಮ್ಮೇಳನದಲ್ಲಿ, ಎಲ್ಲ ಜನರು ಅತೀಂದ್ರಿಯ ಜ್ಞಾನಿಗಳಾಗುವುದಿಲ್ಲ, ಆದರೆ ಅವರು ಬ್ರಹ್ಮವಿದ್ಯಾವಾದಿಗಳಾಗಬಹುದು, ಥಿಯಾಸಫಿಸ್ಟ್ ಆಗಬಹುದು,
ಅನೇಕ ಜನರು ಥಿಯೋಸಾಫಿಕಲ್ ಸೊಸೈಟಿಯ ಬಗ್ಗೆ ಏನೂ ತಿಳಿಯದೇ ಇದ್ದರೂ ಸಹ ಥಿಯೋಸಫಿಸ್ಟರಾಗಿದ್ದಾರೆ. ಯಾರು ಪರೋಪಕಾರ ಪರಮ ಸತ್ಯವನ್ನು ಅರಿತಿರುತ್ತಾರೋ ಅವರೆಲ್ಲರೂ ಥಿಯೋಸಫಿಸ್ಟರೇ. ನಾವು ಮಾನವ ಕೋಟಿಗೆ, ನಮ್ಮ ಸಂಗಡಿಗರಿಗೆ, ನೆರೆಹೊರೆಯವರಿಗೆ, ನಮ್ಮ ಕುಟುಂಬಕ್ಕೆ ಸಲ್ಲಿಸಬೇಕಾದ ಸೇವೆಯೇ ನಮ್ಮ ಕರ್ತವ್ಯವಾಗಿರುತ್ತದೆ ಅಂತ ಬರೀತಾರೆ. HBBಯವರು ಥಿಯೋಸಾಫಿಕಲ್ ಸೊಸೈಟಿಯನ್ನು ಸ್ಥಾಪಿಸಿದ ನಂತರ ಅವರ ಕಾರ್ಯಗಳ ಬಗ್ಗೆ ನಮಗೆ ಹೆಚ್ಚು ತಿಳಿದಿದೆ. ಆದರೆ ಅದಕ್ಕಿಂತಲೂ ಮುಂಚೆ ಅವರ ಜೀವನ ಮತ್ತು ಜಗತ್ತಿನಾದ್ಯಂತ ತಿರುಗಿ ಗಳಿಸಿದ ಜ್ಞಾನ ಮತ್ತು ಅನುಭವ ತುಂಬಾ ಮಹತ್ವದ್ದಾಗುತ್ತದೆ. ಅವರ ಜೀವನವನ್ನು ಮೂರು ಭಾಗಗಳಾಗಿ ವಿಂಗಡಿಸ್ತಾರೆ. ಮೊದಲನೆಯದು ಅವರ ಬಾಲ್ಯ, ಅಲ್ಲಿ ಅತೀಂದ್ರಿಯ ಶಕ್ತಿಗಳು ಪಡೆದದ್ದು. ಎರಡನೆಯದು ಅವರ ಲೋಕಾನುಭವ, ಇಡೀ ಜಗತ್ತಿನ ಅನೇಕ ದೇಶಗಳಿಗೆ ತಿರುಗಿ ಪಡೆದಂತ ಅನುಭವ. ಮೂರನೆಯದು ಮಹಾತ್ಮರ ಮಾರ್ಗದರ್ಶನದಲ್ಲಿ ಅನೇಕ ಸಾಧನೆಗಳನ್ನ ಮಾಡಿದ್ದು, ಈ ಮೂರು ಹಂತಗಳನ್ನು. ಅಲ್ಲದೆ ಈ ಅನುಭವವು ಥಿಯೋಸಾಫಿಕಲ್ ಸೊಸೈಟಿಯ ಸ್ಥಾಪನೆಗೆ ಮತ್ತು ಬೆಳವಣಿಗೆಗೆ ಪೂರಕವಾಗಿತ್ತು. ಅವರು ತಮ್ಮ ಕುಟುಂಬದ ಪ್ರಭಾವ ಹೊಂದಿ ಆಳವಾದ ಅಧ್ಯಯನ ಮಾಡಿ ಇತರಾರಿಗೂ ಕೈಗೊಳ್ಳದಂತಹ ದೀರ್ಘ ಪ್ರವಾಸದಿಂದಾಗಿ ಅನುಭವ ಹೊಂದಿದವರು. ಈ ಸಂದರ್ಭದಲ್ಲಿ ಅವರು ಆಧ್ಯಾತ್ಮ ಗುರುಗಳ ಮಹಾತ್ಮ ಮೌರ್ಯರ ಭೇಟಿಯಿಂದಾಗಿ ಜ್ಞಾನವನ್ನು ಪಡೆದು ಥಿಯೋಸಾಫಿಕಲ್ ಸೊಸೈಟಿಯ ಸಂಸ್ಥೆಯ ಮೂಲಕ ಜಗತ್ತಿಗೆ ನೀಡುತ್ತಾರೆ. ಎಲಿನಾ ವಾನ್ ಹ್ಯಾನ್ ರಷ್ಯಾದ ಎಕಟೆರಿನೋಸ್ಲೋವಾ ಎಂಬಲ್ಲಿ 1831ರಲ್ಲಿ ಒಂದು ಸಣ್ಣ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆ ಪೀಟರ್ ವಾನ್ ಹ್ಯಾನ್ ಒಬ್ಬ ಯೋಧನಾಗಿದ್ದ. ತಾಯಿ ಹ್ಯಾನ್ರಿ ವಾನ್ ಹ್ಯಾನ್ ರಾಜವಂಶಸ್ಥಳಾಗಿದ್ದಳು ಮತ್ತು ಉತ್ತಮ ಲೇಖಕಿ, ಪಿಯಾನೋ ವಾದಕಿ ಮತ್ತು ಹಾಡುಗಾರ್ತಿಯಾಗಿದ್ದರು ಅವರ ತಾಯಿ. HBBಯವರ ಬಾಲ್ಯದ ಕಾಲದಲ್ಲಿ ನಿಕೋಲಸ್ ಆಳ್ವಿಕೆ ಇದ್ದು ಅವನು ಫ್ರೀ ಮ್ಯಾಸನರಿಯಂತಹ ಆಧ್ಯಾತ್ಮಿಕ ಚಳವಳಿಯನ್ನು ಹತ್ತಿಕ್ಕಲು ಪ್ರಯತ್ನಿಸಿದ್ದರು. ಫ್ರೀ ಮ್ಯಾಸನರಿಯು ರಷ್ಯಾದ ಆಡಳಿತಗಾರರ ದೃಷ್ಟಿಯಲ್ಲಿ ಒಂದು ಅನುಮಾನಾಸ್ಪದವಾದ, ಸಂಶಯಕ್ಕೆ ಒಳಪಟ್ಟ ಸಂಸ್ಥೆಯಾಗಿತ್ತು. HBBಯವರ ಮೇಲೆ ಆಧ್ಯಾತ್ಮಿಕ ಪ್ರಭಾವ ಬೀರಿದವರು ಅವರ ಅಜ್ಜ. ಅವರು ಫ್ರೀ ಮ್ಯಾಸನ್ ಸಂಸ್ಥೆಗೆ ಸೇರಿದ್ದರು ಮತ್ತು ಪಾಶ್ಚಿಮಾತ್ಯ ಗುಪ್ತ ವಿದ್ಯಾಸಂಸ್ಥೆಗಳ ಪ್ರಭಾವಕ್ಕೊಳಗಾಗಿದ್ದರು. HBBಯವರ ತಾಯಿಯವರ ಮನೆಯಿಂದ ಅವರ ಅಜ್ಜನ ಪುಸ್ತಕ ಭಂಡಾರದ ಪರಿಚಯವಾಯಿತು. ಈ ಗ್ರಂಥಾಲಯದಲ್ಲಿ ಅವರಿಗೆ ಐತಿಹಾಸಿಕ, ಗುಪ್ತವಿದ್ಯಾ, ಬುದ್ಧಿಸ್ಟ್, ತಾಂತ್ರಿಕ ವಿದ್ಯೆ ಮೊದಲಾದ ವಿಷಯಗಳನ್ನೊಳಗೊಂಡ ಅನೇಕ ಗ್ರಂಥಗಳು ದೊರೆತವು. ಅಗೋಚರವಾದ ಮಹಾತ್ಮರ ವಿಷಯಗಳ ಬಗ್ಗೆ, ಪೌರ್ವಾತ್ಯ ದೇಶಗಳ ಜೀವನ್ಮುಕ್ತರ ಬಗ್ಗೆ ಹೆಚ್ಚಿನ ಮಾಹಿತಿ ದೊರೆಯಿತು ಅವರಿಗೆ ಆ ಗ್ರಂಥಾಲಯದಲ್ಲಿ. ಅವರು ಬಾಲ್ಯದಲ್ಲಿಯೇ ಇತರರಿಗೆ ಗೋಚರವಾಗದಂತಹ ಅನೇಕ ವಿಷಯಗಳನ್ನು ಹೇಳುತ್ತಿದ್ದರು. HBBಯವರಿಗೆ 17 ವರ್ಷವಾದಾಗ ಅವರ ಕುಟುಂಬದಲ್ಲಿ ಇವರು ಮದುವೆಯಾಗುವುದಿಲ್ಲ ಎಂದು ಭಾವಿಸಿದ್ದರು. ಆದರೆ ಅವರು 40ರ ವಯಸ್ಸಿನ ನಿಕಿಫೋರ್ ಬ್ಲವಡ್ಸ್ಕಿ ಅವರನ್ನು 1849ರಲ್ಲಿ ಲಗ್ನವಾಗ್ತಾರೆ. ಆದರೆ ಈ ಮದುವೆ ಕೆಲವೇ ತಿಂಗಳಲ್ಲಿ ಮುರಿದು ಬಿತ್ತೆ. ಅವರ ಆಧ್ಯಾತ್ಮಿಕ ಯಾತ್ರೆ ಇಲ್ಲಿಂದ ಪ್ರಾರಂಭವಾಗುತ್ತೆ. 1851ರಲ್ಲಿ ಲಂಡನ್ನಲ್ಲಿ ನಡೆದ ಪ್ರದರ್ಶನದಲ್ಲಿ ನೇಪಾಳದ ಪ್ರತಿನಿಧಿಗಳ ಪಥಸಂಚಲನದಲ್ಲಿ ಅವರು ತಾನು ಕನಸಿನಲ್ಲಿ ಕಾಣುತ್ತಿದ್ದ ಮಾಸ್ಟರ್ ಮೌರ್ಯರನ್ನು ಕಾಣ್ತಾರೆ. ಅವರೆಡೆಗೆ ಅವರ ಕುದುರೆಯ ಮೇಲೆ ಹೋಗುತ್ತಿದ್ದಾಗ ಅವರೆಡೆಗೆ ಓಡಿ ಹೋಗಲು ಪ್ರಯತ್ನಿಸಿದಾಗ ಅವರು ಕಣ್ಣಸನೆಯಿಂದ ಅಲ್ಲಿಯೇ ನಿಲ್ಲಲು ಸೂಚಿಸುತ್ತಾರೆ. ಆಮೇಲೆ ಅವರು ಪ್ರತ್ಯೇಕವಾಗಿ ಹೈಡ್ ಪಾರ್ಕ್ನಲ್ಲಿ ಅವರಿಗೆ ದರ್ಶನ ನೀಡಿ ಅವಳನ್ನು ಟಿಬೇಟಿಗೆ ಹೋಗಲು ಸೂಚಿಸುತ್ತಾರೆ. ಅಲ್ಲಿಂದ HBBಯವರು ಹೆಚ್ಚಿನ ಜ್ಞಾನ ಪಡೆಯಲು ಅಮೆರಿಕಕ್ಕೆ ತೆರಳುತ್ತಾರೆ. ಆದರೆ ನಿರೀಕ್ಷಿತ ಫಲ ದೊರೆಯುವುದಿಲ್ಲ ಅಲ್ಲಿ ಅವರಿಗೆ. ಅಲ್ಲಿಂದ ಮಧ್ಯಪ್ರಾಚ್ಯ, ಸೆಂಟ್ರಲ್ ಏಷ್ಯಾ ದೇಶಕ್ಕೆ ತೆರಳಿ ಅಲ್ಲಿ ಹೊಸದಾಗಿ ಉದಯಿಸಿದ್ದ ಆಧ್ಯಾತ್ಮ ಪಂಥ ಮಾರ್ಮಾನ್ಸ್ರನ್ನು ಭೇಟಿಯಾಗಲು ಪ್ರಯತ್ನಿಸ್ತಾಳೆ. ಅಲ್ಲಿಂದ ಮೆಕ್ಸಿಕೋಗೆ ತೆರಳುತ್ತಾರೆ. ಅಲ್ಲಿ ಮಾಟಗಾರ ವೈದ್ಯರನ್ನು, ವಿಚ್ ಡಾಕ್ಟರ್ಸ್ ಅಂತ ಹೇಳ್ತಾರೆ, ಅವರನ್ನು ಭೇಟಿಯಾಗ್ತಾರೆ. ಈ ಸಂದರ್ಭದಲ್ಲಿ ಗುರುಗಳು ಅವಳಿಗೆ ಇಂತಹ ಜನರಿಂದ ದೂರವಿರಲು ಸೂಚಿಸ್ತಾರೆ. ಅಲ್ಲಿಂದ ಅವರು ದೇವಾಲಯಗಳನ್ನು ಸಂದರ್ಶಿಸಲು ಪೆರು ದೇಶಕ್ಕೆ ಬರುತ್ತಾರೆ. ಅಲ್ಲಿಂದ ಶ್ರೀಲಂಕಾದ ಮೂಲಕ ಭಾರತಕ್ಕೆ ಬಂದು ಬಾಂಬೆಯಲ್ಲಿ ಉಳಿಯುತ್ತಾರೆ. ಇಲ್ಲಿ ಅವರು ಟಿಬೆಟ್ಗೆ ತೆರಳಲು ಪ್ರಯತ್ನಿಸುತ್ತಾರೆ. ಆದರೆ ಟಿಬೆಟ್ ದೇಶದಲ್ಲಿ ಮಹಿಳೆಯರಿಗೆ ಪ್ರವೇಶ ನಿಷೇಧ ಇರುವುದರಿಂದ ಅದು ಸಾಧ್ಯವಾಗುವುದಿಲ್ಲ. 1854ರಲ್ಲಿ ಭಾರತದಿಂದ ಜಾವಾಕ್ಕೆ ತೆರಳಿ ಅಲ್ಲಿ ಬೃಹತ್ತಾದ ಬುದ್ಧ ದೇವಾಲಯವನ್ನು ಸಂದರ್ಶಿಸುತ್ತಾರೆ. ಅಲ್ಲಿಂದ ಭಾರತದ ಮೂಲಕ ಯುರೋಪಿಗೆ ತೆರಳುವಾಗ ಅವರ ಹಡಗು ಮುಳುಗಿ ಹೋಗ್ತದೆ. ಆದರೆ ಇವರು ಪ್ರಾಣಾಪಾಯದಿಂದ ಪಾರಾಗುತ್ತಾರೆ. ಅಲ್ಲಿಂದ ಇಂಗ್ಲೆಂಡ್ಗೆ ಹೋಗಿ
ಅಲ್ಲಿ ಫಿಲ್ಹಾರ್ಮೋನಿಕ್ ಸೊಸೈಟಿಯ ಸಂಗೀತಗಾರನಲ್ಲಿ ಆಶ್ರಯ ಪಡಿತಾರೆ. ಅವರು ಅತ್ಯುತ್ತಮ ಪಿಯೋನೋ ವಾದಕ ಆಗಿದ್ದಲ್ಲದೆ ಅನೇಕ ಸಂಗೀತ ಕಚೇರಿಗಳನ್ನು ಕೂಡ ಇಂಗ್ಲೆಂಡ್ನಲ್ಲಿ ನೀಡುತ್ತಾರೆ. ಈ ಸಮಯದಲ್ಲಿ ಪುನಃ ಇಂಗ್ಲೆಂಡ್ನಲ್ಲಿ ಲಾಹೋರ್ರ ಮಹಾರಾಜರ ಮನೆಯಲ್ಲಿ ಮಹಾತ್ಮರ ದರ್ಶನವಾಗ್ತದವರು. 1854ರಲ್ಲಿ ಅಮೆರಿಕದಿಂದ ಜಪಾನಿಗೆ ಬರ್ತಾರೆ. ಅಲ್ಲಿ ಎಂಬೋಶಿ ಎನ್ನುವ ಬೌದ್ಧ ಸಂಸ್ಥೆಯನ್ನು ಸಂದರ್ಶಿಸ್ತಾರೆ. ಆ ಸಂಸ್ಥೆಯ ಸದಸ್ಯರು ಮನೋಶಕ್ತಿಯನ್ನು ಹೊಂದಿರ್ತಾರೆ, ಹೆಚ್ಚಿನ ಮನೋಶಕ್ತಿಯನ್ನು, ಮತ್ತು ಕಠಿಣವಾದ ದೀಕ್ಷಾಕ್ರಮವನ್ನು ಅನುಸರಿಸುತ್ತಾರೆ. ಇದನ್ನು ಅವರು ತಮ್ಮ ಸೀಕ್ರೆಟ್ ಡಾಕ್ಟ್ರಿನ್ನಲ್ಲಿ ಅದನ್ನು ಸೂಚಿಸಿದ್ದಾರೆ. ಅಲ್ಲಿಂದ ಅವರು ಪುನಃ ಭಾರತಕ್ಕೆ ಬರುತ್ತಾರೆ. 1856-57ರಲ್ಲಿ ಭಾರತದ ಕಾಶ್ಮೀರ್, ಲಡಾಖ್, ಬರ್ಮಾ ದೇಶಗಳಿಗೆ ಭೇಟಿ ನೀಡಿ ಟಿಬೆಟ್ ಪ್ರವೇಶಿಸಲು ಪ್ರಯತ್ನಿಸುತ್ತಾರೆ, ಆದರೆ ಅದು ಸಾಧ್ಯವಾಗುವುದಿಲ್ಲ. ಈ ಸಂದರ್ಭದಲ್ಲಿ ಭಾರತದಲ್ಲಿ ಸ್ವಾತಂತ್ರ್ಯ ಚಳವಳಿಯು ತೀವ್ರವಾಗಿದ್ದು ಗುರುಗಳು ಅವರನ್ನು ಭಾರತದಿಂದ ತೆರಳಲು ಸೂಚಿಸುತ್ತಾರೆ. 1856-57 ಅವರು ಬಾಲ್ಕನ್, ಸೆರೇಬಿಯಾ, ಫ್ರಾನ್ಸ್, ಇಟಲಿ, ಸಿರಿಯಾ, ಲೆಬನಾನ್, ಜೆರುಸಲೆಂ, ಗ್ರೀಸ್, ವೆನ್ನಿಸ್ ಮುಂತಾದ ದೇಶಗಳಲ್ಲಿ ಪ್ರವಾಸ ಕೈಗೊಂಡರು. ನೋಡಿ ಅವರ ಪ್ರವಾಸದ ಅನುಭವ ಎಷ್ಟಿದೆ. ಅಲ್ಲಿಂದ ಹಿಂತಿರುಗುವಾಗ ಅವರ ಹಡಗು ಮತ್ತೆ ಮುಳುಗಿ ಹೋಗ್ತದೆ ಮತ್ತು ಅವರು ರಕ್ಷಿಸಲ್ಪಟ್ಟರು ಮಹಾತ್ಮರಿಂದ. ಲೆಬಿನಾನ್ನಲ್ಲಿ ಡ್ರೋಜ್ ಸಮಾಜದ ಸದಸ್ಯರನ್ನು ಭೇಟಿಯಾಗ್ತಾರೆ, ಆಧ್ಯಾತ್ಮ ಸಂಸ್ಥೆಯರು. ಆದರೆ ಆ ಸಮುದಾಯದವರಿಗಿಂತಲೂ ಹೆಚ್ಚಿನ ಜ್ಞಾನ ಇವರು ಈಗಾಗಲೇ ಪಡೆದಿರುವುದರಿಂದ ಅದು ಅವರಿಗೆ ಹೆಚ್ಚು ಪ್ರಯೋಜನವಾಗುವುದಿಲ್ಲ. ಅಲ್ಲಿಂದ ಅವರು ಮಕ್ಕಾಕ್ಕೆ ತೆರಳುತ್ತಾರೆ, ಇಸ್ಲಾಮಿಕ್ ಪಂಡಿತರನ್ನು ಭೇಟಿಯಾಗ್ತಾರೆ. ಇಸ್ರೇಲ್ನಲ್ಲಿ ಒಬ್ಬ ರಬ್ಬಿಯ ಮೂಲಕ ಕಬ್ಬಾಲವನ್ನು ಕಲಿತಾರೆ. ನೋಡಿ ಅವರು ಪ್ರಯತ್ನ ಎಲ್ಲಿ ಹೋಗ್ತಾರೆ ಅಲ್ಲಿ ಜ್ಞಾನವನ್ನು ಸಂಪಾದಿಸುವ ಆ ಒಂದು ತಹತಹ ಅವರಲ್ಲಿ ಇರ್ತದೆ ಯಾವಾಗಲೂ. 1867ರಲ್ಲಿ ಇಟಲಿಯ ಏಕೀಕರಣ ಯುದ್ಧದಲ್ಲಿ ಭಾಗವಹಿಸ್ತಾರೆ. ಆ ಯುದ್ಧದ ನೇತೃತ್ವವನ್ನು ಪ್ರಸಿದ್ಧ ಫ್ರೀ ಮ್ಯಾಸನರಿ ಗರಿಬಾಲ್ಡಿ ಅವರು ವಹಿಸಿರ್ತಾರೆ. ಈ ಯುದ್ಧದಲ್ಲಿ ಅವರು 5 ಸಲ ಗಾಯಗೊಳ್ತಾರೆ. ಆ ಯುದ್ಧದಲ್ಲಿ ಚೇತರಿಕೆಯ ನಂತರ ಗುರುಗಳು ಅವರನ್ನು ಕಾನ್ಸ್ಟಂಟಿನೋಪೋಲ್ಗೆ ಹೋಗಲು ಸೂಚಿಸ್ತಾರೆ. ಅಲ್ಲಿಂದ 1868ರಲ್ಲಿ ಟಿಬೆಟ್ ಅನ್ನು ಪ್ರವೇಶಿಸಲು ಸಾಧ್ಯವಾಯಿತು. ಅಲ್ಲಿ ಅವರು ಸುಮಾರು 3 ವರ್ಷಗಳ ಕಾಲ ಅಲ್ಲಿ ಉಳಿತಾರೆ. ಅಲ್ಲಿ ಅವರು ಸಂಪೂರ್ಣ ಗುರುಗಳ ಮಾರ್ಗದರ್ಶನದಲ್ಲಿದ್ದರು. ಸಂಜಾರ್ ಭಾಷೆಯನ್ನು ಕಲಿತಾರೆ, ಆರ್ಯ ಸಂಘರ ಮಾರ್ಗದರ್ಶನದಲ್ಲಿ ಅಧ್ಯಯನ ಕೈಗೊಡ್ತಾರೆ. ನಾಗಾರ್ಜುನರ ಶಿಷ್ಯ ಆರ್ಯ ಸಂಘರು, ನಾಗಾರ್ಜುನರು KH ಗುರುಗಳು ಹಿಂದಿನ ಜನ. ಆರ್ಯ ಸಂಘರ ಮಾರ್ಗದರ್ಶನದಲ್ಲಿ ಅಧ್ಯಯನ ಕೈಗೊಂಡು ಅಲ್ಲಿಯ ಸಂಸಾರ್ ಭಾಷೆಯನ್ನ ಕಲಿತು ಅಲ್ಲಿನ ಮುಖ್ಯ ಗ್ರಂಥಗಳಿಂದ ಅನೇಕ ವಿಷಯಗಳನ್ನು ಸಂಗ್ರಹ ಮಾಡ್ತಾರೆ. 1871ರಲ್ಲಿ ಈಜಿಪ್ಟ್ ಮೂಲಕ ಪಾಶ್ಚಿಮಾತ್ಯ ದೇಶಗಳಿಗೆ ತೆರಳ್ತಾರೆ. ಈ ಪ್ರವಾಸದಲ್ಲಿ ಅವರು ಹಿಲೇರಿಯನ್ ಮತ್ತು ಸೆರಾಪಿಸ್ ಗುರುಗಳನ್ನು ಭೇಟಿಯಾಗ್ತಾರೆ. 1871ರಿಂದ 72ರವರೆಗೆ ಈಜಿಪ್ಟ್ನಲ್ಲಿ ಉಳಿತಾರೆ. ಅಲ್ಲಿಂದ ಪ್ಯಾರಿಸ್ಸಿಗೆ ತೆರಳಿ ಚಿತ್ರಕಲೆ, ಸಂಗೀತ ಸಭೆಗಳನ್ನು ನಡೆಸುವಲ್ಲಿ ತಲ್ಲೀನರಾಗ್ತಾರೆ. ಈ ಸಂದರ್ಭದಲ್ಲಿ ಅವರಿಗೆ ನ್ಯೂಯಾರ್ಕಿಗೆ ತೆರಳಲು ಗುರುಗಳಿಂದ ಆದೇಶವಾಗ್ತದೆ. 1873ರಲ್ಲಿ ಬಿಡುಗಾಸು ಇಲ್ಲದೆ ಬರೀ ಕೈಯಲ್ಲಿ ಅವರು ನ್ಯೂಯಾರ್ಕಿಗೆ ಬಂದರು. ಅಲ್ಲಿ ಅವರು ತಮ್ಮ ಜೀವನೋಪಾಯಕ್ಕಾಗಿ ಟೈ ಮತ್ತು ಕೃತಕ ಹೂಗಳನ್ನು ಮಾಡಿ ಮಾರ್ತಾ ಜೀವನ ನಡೆಸ್ತಾ ಇರ್ತಾರೆ. 22 ಸೆಪ್ಟೆಂಬರ್ 1874ರಲ್ಲಿ ಅವರಿಗೆ ಅಮೆರಿಕದ ನಾಗರಿಕತೆಯನ್ನು ಸಿಗ್ತದೆ ಅವರಿಗೆ. ಈ ಸಂದರ್ಭದಲ್ಲಿ ಅಮೆರಿಕದಲ್ಲಿ ಕಣ್ಣುಕಟ್ಟು ವಿದ್ಯೆಗಳು ಹೆಚ್ಚು ಪ್ರಚಲಿತವಾಗಿದ್ದವು. ಪಾಶ್ಚಾತ್ಯ ದೇಶಗಳಲ್ಲಿ ಇದ್ದಂತಹ ಮೂಢನಂಬಿಕೆ, ಪ್ರೇತಗಳು, ಅವುಗಳ ಆಹ್ವಾನ ಬೇರೆ ಯಾವ ದೇಶದಲ್ಲಿಯೂ ಇಲ್ಲ. ನಾವು ತಿಳ್ಕೊಂಡಿದ್ದೇವೆ ಬಹಳ ಅಡ್ವಾನ್ಸ್ಡ್ ಕಂಟ್ರೀಸು ಅಲ್ಲೆಲ್ಲ ಇಂಥ, ಈಗಲೂ ಕೂಡ ಅಲ್ಲಿ ಹಾಂಟೆಡ್ ಹೌಸಸ್ ಬಹಳ ಇದ್ದಾವೆ, ಅಂದ್ರೆ ಭೂತಗಳ ಮನೆಗಳು, ದೇವಗಳ ಮನೆಗಳು. ಅಂತ ಒಂದು ಪರಿಸ್ಥಿತಿ ಆಗಿನ ಕಾಲಕ್ಕೂ ಇತ್ತು, ಹೆಚ್ಚಿಗಿತ್ತು. ಕಣ್ಣು ಕಟ್ಟೆ ವಿದ್ಯೆ, ಆತ್ಮದ ಆಹ್ವಾನ, ಪ್ರೇತಗಳ ಆಹ್ವಾನ ಇಂತಹ ಕಾರ್ಯದಲ್ಲಿ ಜನರು ಹೆಚ್ಚು ಆಸಕ್ತಿಯನ್ನು ತೋರಿಸ್ತಾ ಇದ್ರು. 14ನೇ ಅಕ್ಟೋಬರ್ 1874ರಲ್ಲಿ ಚಿಟ್ಟಂಡನ್ನಲ್ಲಿ ನಡೆದ ಪ್ರೇತಗಳ ಆಹ್ವಾನ ಮಾಡುವ ಕಾರ್ಯಕ್ರಮದಲ್ಲಿ ಅವರು HS ಆಲ್ಕಾಟ್ ರವರನ್ನು ಭೇಟಿಯಾಗ್ತಾರೆ. ಅವರು ಆ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ, ಪ್ರೇತಗಳ ಆಹ್ವಾನ ಮಾಡುವ ಕಾರ್ಯಕ್ರಮಕ್ಕೆ ಇವರು ಹೋಗ್ತಾರೆ. ಅಲ್ಲಿ ಇಬ್ಬರ ಭೇಟಿಯಾಗ್ತಾರೆ. ಥಿಯೋಸಾಫಿಕಲ್ ಸಂಸ್ಥೆಯನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಅವರ ಈ ದೀರ್ಘ ಪ್ರವಾಸವು ಅವರ ಜ್ಞಾನವನ್ನು ಹೆಚ್ಚಿಸಿತ್ತು
ಅವರು ಭೇಟಿಯಾದ ಪ್ರತಿಯೊಬ್ಬ ವ್ಯಕ್ತಿ ಮತ್ತು ಸಮುದಾಯಗಳು ಅವರ ಜ್ಞಾನಾಭಿವೃದ್ಧಿಗೆ ಸಹಕಾರಿಯಾಗಿದ್ದವು. ವಾಸ್ಟ್ ಟ್ರಾವೆಲಿಂಗ್ ಥ್ರೂ ಔಟ್ ದಿ ವರ್ಲ್ಡ್. ಅವರ ಆಧ್ಯಾತ್ಮಿಕ ಗುರುಗಳು ಪ್ರತಿ ಕ್ಷಣವೂ ಅವರಿಗೆ ಮಾರ್ಗದರ್ಶನ ನೀಡುತ್ತಿದ್ದರು. ಈ ಪ್ರಯಾಣವು ಅವರ ಕಾರ್ಯವೈಖರಿಯನ್ನು ಪೂರ್ಣಗೊಳಿಸಿತು ಅಂತ ಹೇಳಿದೆ. ಅಮೆರಿಕದ ಚಿಟ್ಟಂಡನ್ ಸ್ಥಳದಲ್ಲಿ ಎಡ್ಡಿ ಸಹೋದರರ ಮನೆಯಲ್ಲಿ ಎಚ್ ಎಸ್ ಆಲ್ಕಾಟ್ ರವರನ್ನು ಭೇಟಿಯಾಗಿ ಇತರ 15 ವ್ಯಕ್ತಿಗಳ ಜೊತೆ ಸೇರಿ ನ್ಯೂಯಾರ್ಕ್ನಲ್ಲಿ 17 ನವೆಂಬರ್ 1875 ಥಿಯೋಸಾಫಿಕಲ್ ಸೊಸೈಟಿಯ ಸ್ಥಾಪನೆ ಮಾಡ್ತಾರೆ. ಕೇವಲ 15 ಜನ ಸೇರ್ಕೊಂಡ್ರು. 3 ವರ್ಷಗಳ ಕಾಲ ಟಿಬೆಟ್ನ ಬೌದ್ಧ ಮಠದಲ್ಲಿ ನಾಗಾರ್ಜುನರ ಶಿಷ್ಯರಾದ ಆರ್ಯ ಸಂಘರ ಹತ್ತಿರ ಅಧ್ಯಯನದಿಂದ ಅಲ್ಲಿನ ಸೆನ್ಸಾರ್ ಭಾಷೆಯನ್ನು ಕಲಿತು ಅನೇಕ ಗ್ರಂಥಗಳನ್ನು ರಚನೆ ಮಾಡ್ತಾರೆ. ಅದರಲ್ಲಿ ಮಹತ್ವದ ಗ್ರಂಥಗಳು ಸೀಕ್ರೆಟ್ ಡಾಕ್ಟ್ರಿನ್, ಐಸಿಸ್ ಅನ್ವೇಲ್ಡ್, ವಾಯ್ಸ್ ಆಫ್ ದಿ ಸೈಲೆನ್ಸ್, 3ನೇ ದೀಕ್ಷೆಗೆ ಕರೆದುಕೊಂಡು ಹೋಗುವಂತಹ ಒಂದು ಗ್ರಂಥ, ಲೈಟ್ ಆನ್ ದಿ ಪಾತ್, 5ನೇ ದೀಕ್ಷೆಯವರೆಗೆ ನಮ್ಮನ್ನ ಕರೆದುಕೊಂಡು ಹೋಗುವಂತಹ ಗ್ರಂಥ, ಕೀ ಟು ಥಿಯಾಸಫಿ ಮುಂತಾದ ಅನೇಕ ಮಹತ್ವಪೂರ್ಣ ಗ್ರಂಥಗಳನ್ನು ರಚನೆ ಮಾಡ್ತಾರೆ. ಥಿಯಾಸಫಿ ಎಂದರೆ ಅವ್ರ ಡೆಫಿನಿಷನ್ ಕೊಡ್ತಾರೆ ಆಗ, ತತ್ವಶಾಸ್ತ್ರ, ಮತಧರ್ಮ ಮತ್ತು ವಿಜ್ಞಾನವನ್ನೊಳಗೊಂಡ ಒಂದು ಹೊಸ ಮಾರ್ಗ ಎನ್ನುವ ವ್ಯಾಖ್ಯಾನವನ್ನ ಥಿಯಾಸಫಿ ಬಗ್ಗೆ ನೀಡುತ್ತಾರೆ. ಥಿಯಾಸಫಿ ಒಂದು ಯಥೋಚಿತವಾದ ತತ್ವಜ್ಞಾನವಾಗಿದ್ದು ಇದು ಎಲ್ಲ ಧರ್ಮಗಳನ್ನು ಮತ್ತು ನೈತಿಕತೆಯನ್ನು ಒಳಗೊಂಡಿದೆ. ಇದರ ಬೋಧನೆಗಳು ಅತಿ ಸರಳ ಮತ್ತು ಕಾರ್ಯಸಾಧ್ಯವಾಗಿದ್ದು ಸಾಮಾನ್ಯ ತಿಳುವಳಿಕೆಯುಳ್ಳವರು ಸಹ ಅರ್ಥ ಮಾಡಿಕೊಂಡು ಅನುಸರಿಸಬಹುದಾಗಿದೆ. ಮತ್ತೊಂದೆಡೆ ಇವರ ಬೋಧನೆಗಳು ಅತಿ ಉನ್ನತ ಮತ್ತು ಅಗಾಧವಾಗಿದ್ದು ಸಾಮಾನ್ಯ ಜನರಿಗೂ ತಿಳಿಯುವಂತಹ ಬೋಧನೆಗಳು ಥಿಯಾಸಫಿ ಕೊಡ್ತಾ ಇದೆ. ಅದಲ್ಲದೆ ಉನ್ನತ ಸಾಧಕರಿಗೆ ಅತಿ ಮಹತ್ವದ ಬೋಧನೆಗಳನ್ನ, ಅಗಾಧವಾದ ಬೋಧನೆಗಳನ್ನ ಸಾಮರ್ಥ್ಯವುಳ್ಳ ಜ್ಞಾನಿಗಳು ಅನುಷ್ಠಾನ ಮಾಡುವಂತಹ ಬೋಧನೆಗಳನ್ನ ನೀಡ್ತಾ ಇದೆ ಥಿಯಾಸಫಿ. ಜಗತ್ತಿನ ಮಹಾನ್ ಧರ್ಮಗಳನ್ನು ಪರಿಶೀಲಿಸಿದಾಗ ಕಂಡುಬರುವ ಅಂಶವೆಂದರೆ ಅವೆಲ್ಲವುಗಳ ಸಾರವು ಒಂದೇ ಆಗಿದ್ದು ಅವುಗಳ ಸಿದ್ಧಾಂತಗಳಲ್ಲಿ ಸಮಾನತೆ ಕಂಡು ಬರುತ್ತದೆ. ಇಂತಹ ದೀರ್ಘ ಪ್ರವಾಸದಿಂದ ಅವರು ಅನೇಕ ಧರ್ಮಗಳು, ಧರ್ಮಗುರುಗಳು, ಜ್ಞಾನಿಗಳನ್ನ ಭೇಟಿಯಾಗಿ ಎಲ್ಲ ಧರ್ಮಗಳ ಸಾರ ಒಂದೇ ಇದೆ ಎನ್ನುವ ಒಂದು ಅನುಭವವನ್ನು ಪಡೀತಾರೆ. ಎಲ್ಲವುಗಳು ಮಾನವನ ವಿಕಾಸದ ಗುರಿ ಹೊಂದಿದ್ದರೂ ಸಹ ನಾವು ಜಗತ್ತಿನಲ್ಲಿ ದ್ವಂದ್ವ ಮತ್ತು ಘರ್ಷಣೆಯನ್ನು ಕಾಣುತ್ತೇವೆ. ಆದರೆ ಥಿಯಾಸಫಿಯು ಎಲ್ಲ ಧರ್ಮಗಳಲ್ಲಿನ ಸಮಾನತೆಯನ್ನು ಪ್ರತಿಪಾದಿಸುತ್ತದೆ. ಬ್ಲಾವರ್ಸ್ಕಿಯವರು ಸುದೀರ್ಘ ಪ್ರವಾಸವು ಅವರಲ್ಲಿ ಈ ಅಂಶವನ್ನು ಮನದಟ್ಟ ಮಾಡಿದ್ದಲ್ಲದೆ ವಿಶ್ವ ಭ್ರಾತೃತ್ವವು ಸಿದ್ಧಾಂತಕ್ಕೆ ನಾಂದಿಯಾಯಿತು. ಅಂದ್ರೆ ಅವರ ಪ್ರವಾಸದಿಂದ ಅವರು ಪಡೆದ ಮಹತ್ವಪೂರ್ಣವಾದ ಅನುಭವ ಅಂದ್ರೆ ಎಲ್ಲ ಧರ್ಮಗಳ ಸಾರ ಒಂದೇ, ಇಡೀ ಜಗತ್ತಿನಲ್ಲಿ ಇರುವ ಜೀವರಾಶಿಗಳೆಲ್ಲ ಭ್ರಾತೃತ್ವದಿಂದ ಕೂಡಿವೆ ಅನ್ನುವ ಒಂದು ಮನದಟ್ಟಾದಕ್ಕೆ ಅದನ್ನೇ ನಮ್ಮ ಥಿಯೋಸಾಫಿಕಲ್ ಸೊಸೈಟಿಯ ಮೊದಲನೇ ಒಂದು ಉದ್ದೇಶವಾಗಿ ಪರಿಗಣಿಸಲಾಗಿದೆ. ಜಗತ್ತಿನಲ್ಲಿರುವ ಧಾರ್ಮಿಕ ಸಂಘರ್ಷಗಳಿಗೆ ಕಾರಣವೆಂದರೆ ಜನರಲ್ಲಿರುವ ಅಜ್ಞಾನ. ಈ ಅಜ್ಞಾನವು ವಿವಿಧ ರೀತಿಯ ಕಲ್ಪನೆಗಳಿಗೆ ದಾರಿ ಮಾಡಿಕೊಟ್ಟು ಮನುಷ್ಯನನ್ನು ಮತಾಂಧನನ್ನಾಗಿಸಿದೆ. ನಾವು ಮತಾಂಧರಾಗಿರೋದಕ್ಕೆ ಕಾರಣ ಅಂದ್ರೆ ಅಜ್ಞಾನ. ವಿಶ್ವದ ನಿಯಮಗಳನ್ನು ಧರ್ಮಗಳು ಸರಿಯಾಗಿ ಗ್ರಹಿಸದೆ ತಮ್ಮದೇ ಆದ ರೀತಿಯಲ್ಲಿ ರಂಜನೀಯವಾಗಿ ವಿವರಿಸಿವೆ. ನೋಡಿ, ವಿಶ್ವದ ನಿಯಮಗಳನ್ನು, ಸೃಷ್ಟಿಯ ನಿಯಮಗಳನ್ನು ಧರ್ಮಗಳು ಸರಿಯಾಗಿ ಗ್ರಹಿಸದೆ ತಮ್ಮದೇ ಆದ ರೀತಿಯಲ್ಲಿ ರಂಜನೀಯವಾಗಿ ವಿವರಿಸಿವೆ. ಮನುಷ್ಯನಲ್ಲಿರುವ ಭಯ, ಆಸೆ, ಆಮಿಷಗಳು, ಆಶಯಗಳನ್ನು ಉಪಯೋಗಿಸಿಕೊಂಡ ಪುರೋಹಿತಶಾಹಿ ವರ್ಗ ಜನರೊಡನೆ ಚೆಲ್ಲಾಟವಾಡಲು ಪ್ರಾರಂಭಿಸಿ ಧರ್ಮವನ್ನು ಜನರ ನಿಯಂತ್ರಣವನ್ನು ಮಾಡುವ ಅಸ್ತ್ರವನ್ನಾಗಿ ಮಾಡಿಕೊಂಡಿತು. ಇದು ಧರ್ಮದ ಸ್ವರೂಪ. ಕಾಲ್ಪನಿಕ ಕಥೆಗಳು ಕಾಲಕ್ರಮದಲ್ಲಿ ಧರ್ಮ ಗ್ರಂಥಗಳಾಗಿ, ಧಾರ್ಮಿಕ ಚಿಹ್ನೆಗಳಾಗಿ, ನಿಜ ಸಂಗತಿಗಳಾಗಿ ಪರಿವರ್ತನೆಗೊಂಡು ಧಾರ್ಮಿಕ ಆಚರಣೆಗಳಿಗೆ, ವಿಧಿವಿಧಾನಗಳಿಗೆ, ನಿಯಮಗಳಿಗೆ ದಾರಿ ಮಾಡಿ ಕೊಟ್ಟಿವೆ. ನಮ್ಮ ಆಚರಣೆಗಳು, ಧರ್ಮದ ರೀತಿ ನೀತಿ ನಿಯಮಗಳು ಎಲ್ಲವೂ ಕೇವಲ ಕಾಲ್ಪನಿಕ ಕಥೆಗಳು. ಕಾಲಕ್ರಮದಲ್ಲಿ ಅವೇ ನಿಜ ಅಂತ ನಂಬಿ ಅವೇ ಧಾರ್ಮಿಕ ಚಿಹ್ನೆಗಳನ್ನ ಮಾಡಿಕೊಂಡು ನಿಜ ಸಂಗತಿ ಪರಿವರ್ತನೆಗೊಂಡು ಧಾರ್ಮಿಕ ಆಚರಣೆಗಳು ಮೂಢನಂಬಿಕೆಗಳು ಇಗೆ ಕಾರಣವಾದವು. ಧರ್ಮವು ತನ್ನ ಮೂಲ ಸತ್ವವನ್ನು ಮತ್ತು ಸ್ವರೂಪವನ್ನು ಕಳೆದುಕೊಂಡು
ಕೇವಲ ಆಚರಣೆ ಪದ್ಧತಿಗಳಿಗೆ ಸೀಮಿತವಾಗಿ ಇಂದಿನ ಗೊಂದಲಗಳಿಗೆ ಕಾರಣವಾಯಿತು. ಧರ್ಮ ಅಂದ್ರೆ ಬೇರೆ ಬಾಹ್ಯ ಆಚರಣೆಗಳಿಗೆ ಮಾತ್ರ ಸೀಮಿತವಾಗಿಬಿಡ್ತು. ಪುರೋಹಿತ ಶಾಹಿ ವರ್ಗ ಜನರಲ್ಲಿ ನೈಜ ಧಾರ್ಮಿಕ ತಿಳುವಳಿಕೆ ಉಂಟು ಮಾಡುವುದರ ಬದಲಾಗಿ ಅವರ ಬಾಯಿ ಮುಚ್ಚಿಸುವಲ್ಲಿ ಯಶಸ್ವಿಯಾಯಿತು. ಪುರೋಹಿತ ಶಾಹಿ ವರ್ಗ ತಮ್ಮ ಸ್ವಾರ್ಥ ಸಾಧನೆಗಾಗಿ ಜನರ ಬಾಯಿ ಮುಚ್ಚಿಸುವ ಕಾರ್ಯದಲ್ಲಿ ಯಶಸ್ವಿಯಾಯಿತು ಹೊರತು ಧರ್ಮದ ಬಗ್ಗೆ ತಿಳುವಳಿಕೆ ಉಂಟು ಮಾಡುವಲ್ಲಿ ವಿಫಲವಾಯಿತು. ಮಹಾತ್ಮರು ತಮ್ಮ ಒಂದು ಪತ್ರದಲ್ಲಿ ಹೀಗೆ ಹೇಳುತ್ತಾರೆ, ಧರ್ಮವು ಯಾವುದೇ ಸ್ವರೂಪವಾಗಿದ್ದರೂ ಮತ್ತು ಯಾವುದೇ ದೇಶಕ್ಕೆ ಸಂಬಂಧಿಸಿದ್ದರೂ ಅದು ಮಾನವ ಕುಲಕ್ಕೆ 2/3 ಕೆಡುಕನ್ನು ಸೃಷ್ಟಿಸಿದೆ. 66%ನಷ್ಟು ಕೆಡುಕನ್ನು ಧರ್ಮವು ಸೃಷ್ಟಿಸಿದೆ. ಧರ್ಮವು ಮನುಷ್ಯನನ್ನು ಸ್ವಾರ್ಥಿಯನ್ನಾಗಿ, ಅಂಧಾಭಿಮಾನಿಯನ್ನಾಗಿ ಮತ್ತು ಮನುಷ್ಯ ದ್ವೇಷಿಯನ್ನಾಗಿ ಮಾಡಿದೆ. ಇದು ಮಹಾತ್ಮರ ಹೇಳಿಕೆ. ಅದು ಅಲ್ಪ ಪ್ರಮಾಣದಲ್ಲಿರುವ ಸ್ವಘೋಷಿತ ಧರ್ಮರಕ್ಷಕರಿಂದ ಎನಿಸಿಕೊಂಡವರ ಕೈಯಲ್ಲಿ ಮಾನವ ಕುಲವನ್ನು ದಾಸ್ಯದತ್ತ ದೂಡಿದೆ. ಪುರೋಹಿತ ಶಾಹಿ ವರ್ಗದ ಬಗ್ಗೆ ಹೇಳ್ತಾರೆ ಅವರು. ಅಲ್ಪ ಪ್ರಮಾಣದಲ್ಲಿರುವ ಎ ಹ್ಯಾಂಡ್ ಫುಲ್ ನಷ್ಟಿರುವಂತಹ ಈ ಧರ್ಮರಕ್ಷಕರಂತ ತಾವೇ ಬ್ರ್ಯಾಂಡ್ ಮಾಡಿಕೊಂಡಂತ ಜನರು ಅವರ ಕೈಯಲ್ಲಿ ಮಾನವ ಕುಲವನ್ನು ದಾಸ್ಯದತ್ತ ದಾಳಿದೆ. ಇಂತಹ ವಿಷಮ ಪರಿಸ್ಥಿತಿಯಲ್ಲಿ ಒಂದು ಹೊಸ ಜ್ಞಾನ ಅಥವಾ ತಿಳುವಳಿಕೆ ಅವಶ್ಯಕತೆ ಇತ್ತು ಅನ್ನೋದನ್ನ ಹೇಳ್ತಾರೆ. ಧರ್ಮಗಳು ಇನ್ನೂ ಅನಾಗರಿಕ ಕಾಡು ಮನುಷ್ಯರ ಮಟ್ಟದಲ್ಲಿಯೇ ಉಳಿದಿವೆ. ಸಮಾಜದಲ್ಲಿನ ಅಸಮತೋಲನಕ್ಕೆ ಧಾರ್ಮಿಕ ಸಿದ್ಧಾಂತಗಳ ಅಪಾರ್ಥವೇ ಕಾರಣ. ಇಂಥ ವಿಷಮ ಪರಿಸ್ಥಿತಿ 18ನೇ ಶತಮಾನದಿಂದ 19ನೇ ಶತಮಾನದವರೆಗೆ ನಡ್ಕೊಂಡು ಬಂದಿತ್ತು. ಅಂದ್ರೆ ಸಮಾಜದಲ್ಲಿರುವ ಇವತ್ತಿನ ಅಸಮತೋಲನಕ್ಕೆ, ಮನುಷ್ಯ ಮನುಷ್ಯರ ನಡುವೆ ಭೇದ ಭಾವನೆಗಳಿಗೆ ಧಾರ್ಮಿಕ ಸಿದ್ಧಾಂತಗಳ ಅಪಾರ್ಥವೇ, ಸಿದ್ಧಾಂತಗಳ ತಪ್ಪಲ್ಲ ಅದನ್ನು ಇಂಟರ್ಪ್ರಿಟ್ ಮಾಡಿದಂತ ಅಪಾರ್ಥವೇ ಕಾರಣವಾಗಿದೆ. ಥಿಯಾಸಫಿಯು ಹೇಳುವುದೇನೆಂದರೆ, ಧಾರ್ಮಿಕ ಮನಸ್ಸು ಹೊಂದಿದವನು ಜೀವನವನ್ನು ಯಾವುದೇ ನಿರ್ಣಯವಿಲ್ಲದೆ ನೋಡುತ್ತಾನೆ. ಥಿಯಾಸಫಿ ನಮಗೆ ಕಲಿಸುವುದೇನೆಂದರೆ, ಧಾರ್ಮಿಕ ಮನಸ್ಸುಳ್ಳ ವ್ಯಕ್ತಿ ಜೀವನವನ್ನು ಯಾವುದೇ ನಿರ್ಣಯವಿಲ್ಲದೆ, ನೋ ವಿಥೌಟ್ ಕನ್ಕ್ಲೂಷನ್ ನೋಡುತ್ತಾನೆ. ಇಂತಹ ಮನಸ್ಸು ಕಲಿಯುವ ಮನಸ್ಸಾಗಿದ್ದು ಸಂಶಯ ಮತ್ತು ಪ್ರಶ್ನೆಗಳನ್ನು ಹೊಂದಿರುತ್ತದೆ. ಏಕೆ, ಹೇಗೆ ಎನ್ನುವ ಪ್ರಶ್ನೆಯನ್ನು ಹೊಂದಿರುತ್ತದೆ ಇಂತಹ ಧಾರ್ಮಿಕ ಮನಸ್ಸು. ಅದು ಯಾವುದೇ ಇತರ ಹೇಳಿಕೆಯನ್ನು ಅವಲಂಬಿಸಿರುವುದಿಲ್ಲ. ಯಾವುದೇ ಸ್ಟೇಟ್ಮೆಂಟ್, ಆ ಧರ್ಮ ಹೇಗೆ ಹೇಳಿದೆ, ಈ ಧರ್ಮ ಹೇಗೆ ಹೇಳಿದೆ, ಆ ಮಹಾತ್ಮ ಹೀಗೆ ಹೇಳಿದರೆ, ಯಾವುದೇ ಹೇಳಿಕೆಯನ್ನು ಅದು ಅವಲಂಬಿಸಿರುವುದಿಲ್ಲ. ತನ್ನ ಅನುಭವವನ್ನು ಮಾತ್ರ ಅವಲಂಬಿಸಿರುತ್ತದೆ. ಅದು ಮನುಷ್ಯನ ವಿಕಾಸಕ್ಕೆ ಅವಶ್ಯಕವಾದ ಪ್ರೇಮದಿಂದ ಕೂಡಿರುತ್ತದೆ. ಯಾವುದು ಧಾರ್ಮಿಕವಾದ ಮನಸ್ಸು. ಜಿಡ್ಡು ಕೃಷ್ಣಮೂರ್ತಿಯವರು ಹೇಳುವಂತೆ, ಧಾರ್ಮಿಕ ಮನಸ್ಸು ಯಾವುದೇ ಗುಂಪು, ಪಂಥ, ನಂಬಿಕೆ, ದೇವಸ್ಥಾನ, ಚರ್ಚ್ ಅಥವಾ ಯಾವುದೇ ಸಂಘಟನೆಗೆ ಸಂಬಂಧಿಸಿರುವುದಿಲ್ಲ. ಧಾರ್ಮಿಕ ಮನಸ್ಸು ಇವೆಲ್ಲವುಗಳಿಂದಲೂ ಮುಕ್ತವಾಗಿರುತ್ತದೆ ಅಂತ ಜೆ ಕೆ ಅವರು ಹೇಳ್ತಾರೆ. ಆದ್ದರಿಂದ ಅದು ವಸ್ತು ಮತ್ತು ವಿಷಯಗಳನ್ನು ನೇರವಾಗಿ ನೋಡುವುದರ ಜೊತೆಗೆ ನೇರವಾಗಿ ತಿಳಿಯಲು ಪ್ರಯತ್ನಿಸುತ್ತದೆ. ಧಾರ್ಮಿಕ ಮನಸ್ಸು ವಸ್ತು ಮತ್ತು ವಿಷಯಗಳನ್ನು ನೇರವಾಗಿ ನೋಡುವುದಲ್ಲದೆ ನೇರವಾಗಿ ತಿಳಿಯಲು ಪ್ರಯತ್ನಿಸುತ್ತದೆ. ಇಂತಹ ಧಾರ್ಮಿಕ ಮನಸ್ಸು ತನಗೆ ತಾನೇ ದಾರಿದೀಪವಾಗಿರುತ್ತದೆ, ಸ್ವಯಂ ಪ್ರಕಾಶಿತ ದೀಪವಾಗಿರುತ್ತದೆ. ಈ ದೀಪವನ್ನು ಬೇರೆಯವರು ಯಾರೂ ಹಚ್ಚಲು ಸಾಧ್ಯವಲ್ಲ, ಅದು ಸ್ವಯಂ ಪ್ರಕಾಶವಾದುದು. ಮನುಷ್ಯನ ವಿಕಾಸಕ್ಕೆ ಅವಶ್ಯಕವಾದ ಇಂತಹ ಬೋಧನೆಗಳನ್ನು ನೀಡಿದಂತಹ ಥಿಯಾಸಾಫಿಕಲ್ ಸಂಸ್ಥೆಯನ್ನು ಹುಟ್ಟು ಹಾಕಿದ ಎಚ್ ಪಿ ಬ್ಲಾವಟ್ಸ್ಕಿ ಮತ್ತು ಎಚ್ ಎಸ್ ಆಲ್ಕಾಟ್ ರವರು ಜಗತ್ತಿಗೆ ಹೊಸ ಮಾರ್ಗವನ್ನು ತೋರಿಸಿದರು. ಅಂದ್ರೆ ಇಂತಹ ಧಾರ್ಮಿಕ ಅಧ್ವಾನವಾದಂತಹ ಸ್ಥಿತಿಯಲ್ಲಿ, ಮೂಢನಂಬಿಕೆಗಳು ಪ್ರಬಲವಾದಂತಹ ಸ್ಥಿತಿಯಲ್ಲಿ ಜನರನ್ನು ದಾರಿ ತಪ್ಪಿಸುವಂತಹ ಪುರೋಹಿತ ಶಾಹಿ ಸ್ವಲ್ಪ ಸಣ್ಣ ಗುಂಪು ಉಂಟಾದ ಪರಿಸ್ಥಿತಿಯಲ್ಲಿ ಜನರಿಗೆ ಅಥವಾ ಮಾನವನ ವಿಕಾಸಕ್ಕೆ ಸರಿಯಾದ ಮಾರ್ಗವನ್ನು ತೋರಿಸುವಂತಹ ಒಂದು ಸಂಸ್ಥೆ ಬೇಕಾಗಿತ್ತು. ಅಂತಹ ಸಂಸ್ಥೆಯನ್ನು ಮಹಾತ್ಮರ ನಿರ್ದೇಶನದ ಮೇರೆಗೆ ಎಚ್ ಪಿ ಬ್ಲಾವಟ್ಸ್ಕಿ ಅವರು ಮತ್ತು ಆಲ್ಕಾಟ್ ರವರು ನಮಗೆ ಇಡೀ ಜಗತ್ತಿಗೆ ನೀಡಿದ್ದಾರೆ. ಅವ್ರು ಹೇಳ್ತಾರೆ, ನಿಜವಾದ ಥಿಯಾಸಫಿಸ್ಟ್ ಯಾರು ಅಂತ ಒಂದು ಮಾತಿನಲ್ಲಿ ಹೇಳ್ತಾರೆ, ನಿಜವಾದ ಥಿಯಾಸಫಿಸ್ಟ್ ಪರೋಪಕಾರಿಯಾಗಿರುತ್ತಾನೆ.
ಇಲ್ಲವಾದರೆ ಅವನು ಥಿಯಾಸಫಿಸ್ಟನೇ ಅಲ್ಲ. ಯಾರು ಇನ್ನೊಬ್ಬರಿಗಾಗಿ ತಾನು ಅರ್ಪಣೆ ಮಾಡ್ಕೊಳ್ತಾನೆ, ಇನ್ನೊಬ್ಬರ ಕಾರ್ಯದಲ್ಲಿ ನೆರವಾಗ್ತಾನೆ ಯಾವುದೇ ಸ್ವಾರ್ಥವಿಲ್ಲದೆ, ಅಂಥವನು ಮಾತ್ರ ಥಿಯಾಸಫಿಸ್ಟ್ ಆಗಿರಲಿಕ್ಕೆ ಸಾಧ್ಯ? ಲೆವರ್ಸ್ಕಿ ಅವರು ಅನೇಕ ಭಾಷೆಗಳನ್ನು ಕಲಿತಿದ್ದರು. ಇಡೀ ಜಗತ್ತಿನ ತುಂಬಾ ಪ್ರವಾಸ ಮಾಡಿದಾಗ ಅವರು ಅನೇಕ ಭಾಷೆಗಳನ್ನು ಕಲಿತಿದ್ದರು. ರಷ್ಯಾ, ಗ್ರೀಕ್ ಭಾಷೆ, ಈಜಿಪ್ಟ್ ಭಾಷೆ ಮುಂತಾದ ಅನೇಕ ಭಾಷೆಗಳನ್ನು ಕಲಿತರು. ಬ್ಲವರ್ಸ್ಕಿಯವರು ಮತ್ತು ಅಲ್ಕಾಟ್ ಅವರ ಸಂಬಂಧ ಒಂದು ದಿನದ್ದಲ್ಲ, ಜನ್ಮ ಜನ್ಮಾಂತರಗಳ ಸಂಬಂಧವಾಗಿರ್ತದೆ. ಎಚ್ ಪಿ ಬ್ಲವರ್ಸ್ಕಿಯವರು ಮಹಾತ್ಮ ಕೆ ಎಚ್ ಗುರುಗಳ ಮಾರ್ಗದರ್ಶನ ಹಿಡಿದು ದಿವ್ಯಜ್ಞಾನವುಳ್ಳವರಾಗಿದ್ದರೆ, ಎಚ್ ಎಸ್ ಆಲ್ಕಾಟ್ ಅವರು ಮಹಾತ್ಮ ಮೌರ್ಯರ ಮಾರ್ಗದರ್ಶನದಲ್ಲಿ ಬೆಳೆದು ಒಬ್ಬ ದಕ್ಷ ಸಂಘಟನಾಕಾರರಾಗಿದ್ದರು. ಇವರಿಬ್ಬರ ಸಂಘಟನೆಯಿಂದ, ಸಂಯೋಜನೆಯಿಂದ ಥಿಯೋಸಾಫಿಕಲ್ ಸೊಸೈಟಿ ಒಂದು ವ್ಯವಸ್ಥಿತ ರೂಪವಾಗಿ ಇಡೀ ಜಗತ್ತಿಗೆ ಕೊಡಲ್ಪಟ್ಟಿತು. ಎಚ್ ಪಿ ಬಿ ಅವರು ಆಧ್ಯಾತ್ಮ ಜೀವಿ, ಸಹೋದರತ್ವದ ಪ್ರತೀಕವಾಗಿದ್ದರೆ, ಅನೇಕ ಜನ್ಮಗಳಿಂದ ಮಹಾತ್ಮರ ಸಂಪರ್ಕ ಅವರಿಗಿತ್ತು. ಇವರಿಬ್ಬರ ಸಂಯೋಗ ಇಲ್ಲದಿದ್ದರೆ ಥಿಯೋಸಾಫಿಕಲ್ ಸೊಸೈಟಿ ಅಸ್ತಿತ್ವಕ್ಕೆ ಬರುತ್ತಿರಲಿಲ್ಲ. ಶ್ವೇತರ್ಷಿ ಸಂಘ ಬಹಳ ಆಲೋಚನೆ ಮಾಡಿ ಈ ಸಂಸ್ಥೆಯನ್ನ 1875 ಬದಲಾಗಿ 100 ವರ್ಷ ಮುಂಚೆ ಅಂದ್ರೆ ಆಮೇಲೆ 1970 ಪ್ರಾರಂಭ ಮಾಡಬೇಕು ಎನ್ನುವ ಒಂದು ಅಭಿಪ್ರಾಯ ಮೂಡಿತ್ತು. ಆದರೆ ಮಹಾತ್ಮರಾದ ಮೌರ್ಯರು ಮತ್ತು ಕುತುಮಿ ಮಹರ್ಷಿಗಳು ಹೇಳಿದ್ರು, ಇಲ್ಲ ಈಗ ಸಮಯ ಸಂದರ್ಭ ಸೂಕ್ತವಾಗಿದೆ, ಈಗಲೇ ಇದನ್ನು ಪ್ರಾರಂಭ ಮಾಡಬೇಕು ಅಂತೇಳಿ 1875 ಇವರಿಬ್ಬರ ಹುಡುಕಿ ಇವರಿಗೆ ತರಬೇತಿಯನ್ನ ನೀಡಿ ಈ ಸಂಸ್ಥೆಯನ್ನು ಪ್ರಾರಂಭಿಸ್ತಾರೆ. ಎಚ್ ಪಿ ಬ್ಲವಡ್ಸ್ಕಿ ಅವರಲ್ಲಿ ಅನೇಕ ಅತೀಂದ್ರಿಯ ಶಕ್ತಿಗಳಿದ್ವು. ಕವರ್ ಒಡೆಯದೆ ಓದುವುದು, ವಸ್ತುಗಳನ್ನು ಚಲಿಸದಂತೆ ಮಾಡುವುದು, ಅವರು ತಮ್ಮ ಪ್ರಜ್ಞೆಯನ್ನು ಜಗತ್ತಿನ ಯಾವ ಮೂಲೆಗಾದರೂ ಕಳಿಸುವಂತಹ ಅನೇಕ ಶಕ್ತಿಗಳು, ಗಾಳಿಯಲ್ಲಿ ಸಂಗೀತ ಉಂಟು ಮಾಡುವುದು, ಇಂಥ ಅನೇಕ ಶಕ್ತಿಗಳನ್ನ ಅವರು ಪಡೆದುಕೊಂಡಿದ್ರು, ಸಿದ್ಧಿಗಳನ್ನು ಅವರು ಪಡೆದಿದ್ದರು. ಇದು ಈ ಒಂದೇ ಜನ್ಮದಲ್ಲಿ ಬಂದದ್ದಲ್ಲ, ಅನೇಕ ಜನ್ಮಗಳಿಂದ ಬಂದಂತಹ ಒಂದು ಸಿದ್ಧಿಗಳಿವೆ. ಇಂತಹ ಪ್ರದರ್ಶನ ಅವರ ಉದ್ದೇಶವಾಗಿರಲಿಲ್ಲ. ಇದನ್ನು ಪ್ರದರ್ಶನ ಮಾಡಬೇಕು, ಜನರನ್ನ ಆಕರ್ಷಣೆ ಮಾಡಬೇಕು ಅನ್ನುವ ಉದ್ದೇಶ ಅವರಿಗೆ ಇರಲಿಲ್ಲ. ಅವರು ಮಹಾತ್ಮರ ದೂತಳಾಗಿದ್ದು ಅತಿ ಮಹತ್ವದ ತತ್ವಗಳನ್ನು ಜನರಲ್ಲಿ ಬಿತ್ತುವುದು ಅವರ ಉದ್ದೇಶವಾಗಿತ್ತು. ಅವರ ಈ ತತ್ವಗಳ ಮೂಲಕ ಹೊಸ ಜನಾಂಗದ ಉಗಮಕ್ಕೆ ಕಾರಣವಾಯಿತು. ಅಡಿಯಾರ್ನಲ್ಲಿ ಈ ಸ್ಕೂಲ್ ಆಫ್ ವಿಸ್ಡಮ್ ನಡೆದಾಗ ಒಂದು ಸಲ ಈ ಡಿನ್ನರ್ ಟೈಮ್ನಲ್ಲಿ ಒಬ್ಬ ಮೇಜರ್, ಆರ್ಮಿಯಲ್ಲಿರುವ ಮೇಜರ್ ಬಂದು ಅಲ್ಲಿ ಭಾಗವಹಿಸಿದರು. ಅವರು ಟಿಮ್ ಬಾರ್ಡರ್ ಅವರನ್ನು ಒಂದು ಪ್ರಶ್ನೆ ಕೇಳಿದರು. ಹಿಂದೆ ಬ್ಲಾವಡ್ಸ್ಕಿಯವರು ಅನೇಕ ಪವಾಡಗಳನ್ನು ಸೃಷ್ಟಿ ಮಾಡಿದರು, ಮಹಾತ್ಮರು ಆಗಿಂದಾಗ್ಗೆ ಈ ಸ್ಥಳಕ್ಕೆ ಭೇಟಿ ಕೊಟ್ಟರು, ಆದರೆ ಈಗ ಯಾಕೆ ಮಹಾತ್ಮರು ಗೋಚರವಾಗುತ್ತಿಲ್ಲ, ಅವ್ರು ಯಾಕೆ ಭೇಟಿ ಕೊಡ್ತಾ ಇಲ್ಲ, ಅವ್ರು ಯಾಕೆ ನಮಗೆ ದರ್ಶನ ಕೊಡ್ತಾ ಇಲ್ಲ ಅಂತ ಒಂದು ಪ್ರಶ್ನೆಯನ್ನು ನೇರವಾಗಿ ಕೇಳಿದರು. ಅದಕ್ಕೆ ಟಿಮ್ ಬಾರ್ಡರ್ ಅವರು ಕೊಟ್ಟ ಉತ್ತರ, ಮಹಾತ್ಮರ ಉದ್ದೇಶ ಅಥವಾ ಅವರ ಶಿಷ್ಯರ ಉದ್ದೇಶ ಪ್ರದರ್ಶನ ಮಾಡುವುದು ಅಲ್ಲ, ಜನರನ್ನು ಈ ಸಿದ್ಧಿಗಳಿಂದ ಆಕರ್ಷಣೆ ಮಾಡುವುದು ಅಲ್ಲ, ಆಗಿನ ಸಮಯಕ್ಕೆ ಅವಶ್ಯಕವಿದ್ದಲ್ಲಿ ಮಾತ್ರ ಅಂತಹ ಪ್ರಯೋಗಗಳನ್ನು ಮಾಡಿದರೆ ಹೊರತು ಅದು ಅವರ ಮೂಲ ಉದ್ದೇಶ ಆಗಿರಲಿಲ್ಲ, ಈಗ ಅದರ ಅವಶ್ಯಕತೆ ಇಲ್ಲ, ಆಗ ಧರ್ಮದ ಸಂದರ್ಭ ಸಮಯ ಅದರ ಅವಶ್ಯಕತೆಯನ್ನು ಬೀಡಿತ್ತು, ಆದರೆ ಈಗ ಅದರ ಅವಶ್ಯಕತೆ ಇಲ್ಲದರಿಂದ ಅದರ ಆ ರೀತಿಯ ಪ್ರದರ್ಶನ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿದರು. ಥಿಯೋಸಾಫಿಕಲ್ ಸೊಸೈಟಿಯ ವೈಶಿಷ್ಟ್ಯ ಏನಂದ್ರೆ, ವಿಶ್ವ ಸಹೋದರತ್ವ, ಆಲೋಚನಾ ಸ್ವಾತಂತ್ರ್ಯ, ಮತ್ತು ಇದು ಕೇವಲ ಸಿದ್ಧಾಂತವಾಗಿರದೆ ಅನುಷ್ಠಾನ ಪ್ರಕ್ರಿಯೆ ಹೊಂದಿದ್ದು. ನೋಡಿ, ಥಿಯೋಸಾಫಿಕಲ್ ಸಂಸ್ಥೆಯ ಮೂಲ ಉದ್ದೇಶ ವೈಶಿಷ್ಟ್ಯಗಳೇನೆಂದರೆ, ಯಾಕೆ ಇದು ಹೆಚ್ಚು ಆಕರ್ಷಣೆ ಆಯಿತು ಅಂದ್ರಾಗ್ಲಿ ಹೇಳಿದೆ, ಅವರು ವ್ಯಾಖ್ಯಾನ ಕೊಟ್ಟರು. ಥಿಯೋಸಾಫಿಯ ವ್ಯಾಖ್ಯಾನ ಏನಂದ್ರೆ, ಇದು ಒಂದು ತತ್ವಶಾಸ್ತ್ರ, ಇದು ಒಂದು ಧರ್ಮ, ಮತ್ತು ಇದು ಒಂದು ವಿಜ್ಞಾನವೂ ಆಗಿದೆ. ಇವು ಮೂರುಗಳ ಸಂಯೋಜನೆಯಿಂದ ಕೂಡಿದ್ದು ಥಿಯೋಸಫಿ. ಅದೇ ರೀತಿ ಥಿಯೋಸಫಿಯ ವೈಶಿಷ್ಟ್ಯ ಅಂದ್ರೆ, ಇದು ವಿಶ್ವ ಸಹೋದರತ್ವವನ್ನು ಪ್ರತಿಪಾದಿಸುತ್ತದೆ
ಮತ್ತು ಇದು ಆಲೋಚನಾ ಸ್ವಾತಂತ್ರ್ಯವನ್ನು ನೀಡುತ್ತದೆ. ಅವರು ತಮ್ಮ ಪ್ರತಿಯೊಂದು ಪುಸ್ತಕದಲ್ಲಿ ಬ್ಲಾವಟ್ಸ್ಕಿ ಅಮ್ಮನವರು ಬರೀತಾರೆ, ಇದನ್ನು ನಾನು ಹೇಳಿದ್ದೇನೆ ಎಂದು ನಂಬುವ ಅವಶ್ಯಕತೆ ಇಲ್ಲ, ಇದು ನಿಮಗೆ ಸರಿ ಎನಿಸಿದರೆ ಅನುಭವಕ್ಕೆ ಬಂದರೆ ಮಾತ್ರ ಇದನ್ನು ನಂಬಿ, ಇಲ್ಲದಿದ್ದರೆ ಇಲ್ಲ. ಇಂತಹ ಆಲೋಚನಾ ಸ್ವಾತಂತ್ರ್ಯವನ್ನ ಆಗಿನ ಧರ್ಮಗಳು ಅಥವಾ ಆ ಸಮಯದಲ್ಲಿ ಇರಲಿಲ್ಲ. ಥಿಯಾಸಫಿ ಈ ಸ್ವಾತಂತ್ರ್ಯವನ್ನು ಜನರಿಗೆ ಕೊಡ್ತು. ಮೂರನೇ ಮಹತ್ವದ ವಿಷಯ ಅಂದ್ರೆ ಇದು ಕೇವಲ ಸಿದ್ಧಾಂತವಲ್ಲ, ಕೇವಲ ತತ್ವ ಅಲ್ಲ, ಇದು ಶಾಸ್ತ್ರ ಅಲ್ಲ, ಇದು ಅನುಷ್ಠಾನ ಪ್ರಕ್ರಿಯೆಯನ್ನು ಹೊಂದಿದೆ. ಅನುಷ್ಠಾನ ಮಾಡದೇ ಇದ್ರೆ ಅವರು ಥಿಯಾಸಫಿಸ್ಟ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಕೇವಲ ಸಹೋದರತ್ವ ಅಥವಾ ಎಲ್ಲ ಧರ್ಮಗಳ ತುಲನಾತ್ಮಕ ಅಧ್ಯಯನ ಅಥವಾ ಮಾನವನಲ್ಲಿರುವ ಶಕ್ತಿಯನ್ನು ಕಂಡುಹಿಡಿಯುವುದು, ಇವು ಸುಮ್ಮನೆ ಕೇವಲ ಹೇಳಿಕೆಗಳಲ್ಲ, ಇವನ್ನು ಅನುಷ್ಠಾನ ಪ್ರಕ್ರಿಯೆಗೆ ಒಳಪಡಿಸಿಕೊಳ್ಳಬೇಕು. ಇದು ಥಿಯಾಸಫಿಯ ಮೂಲ ಉದ್ದೇಶ. ಬ್ಲಾವಟ್ಸ್ಕಿಯವರು ಈ ಸಂಸ್ಥೆ ಸ್ಥಾಪನೆ ಮಾಡಬೇಕಾದ್ರೆ ಅಷ್ಟು ಸುಲಭವಾಗಿ ಈ ಸಂಸ್ಥೆ ಸ್ಥಾಪನೆ ಆಗಲಿಲ್ಲ. ಅವರು ಅನೇಕ ಕಷ್ಟ ನಷ್ಟಗಳನ್ನು ಅನುಭವಿಸಬೇಕಾಯಿತು. 15 ಜನರೊಂದಿಗೆ ಪ್ರಾರಂಭವಾದ ಈ ಸಂಸ್ಥೆ ಅಲ್ಲಿಯೇ ಕುಸಿತು. ಕೆಲವೇ ವರ್ಷಗಳಲ್ಲಿ ಕೇವಲ 3-4 ಜನ ಮಾತ್ರ ಉಳಿದುಕೊಂಡ್ರು, ಕೆಲವರೆಲ್ಲ ಬಿಟ್ಬಿಟ್ಟು ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಆದ್ರೂ ಅವರು ಧೃತಿಗೆಡಲಿಲ್ಲ, ಯಾಕಂದ್ರೆ ಮಾಸ್ಟರ್ ಅಥವಾ ಗುರುಗಳ ಆದೇಶವಿತ್ತು, ಅಲ್ಲಿ ಅವರಿಗೆ ರಕ್ಷಣೆ ಇತ್ತು, ಅವರು ಧೃತಿಗೆಡಲಿಲ್ಲ. ಅದಲ್ಲದೆ ಅಲ್ಲಿಂದ ಭಾರತಕ್ಕೆ ಬಂತು ಈ ಸಂಸ್ಥೆ. ಭಾರತಕ್ಕೆ ಬಂದು ಇಲ್ಲಿನ ಆಗಿನ ಮಹಾತ್ಮರ ಆದೇಶದಂತೆ ಕೆಲವು ಜನ ಅದರಲ್ಲಿ ಸೇರ್ಕೊಂಡ್ರು. ಇದು ತುಂಬಾ ಅಭ್ಯುದಯವನ್ನು ಕಂಡಿತು ಈ ಭಾರತದಲ್ಲಿ. ಆದರೆ ಈ ಸಂದರ್ಭದಲ್ಲಿ ಬ್ಲಾವಟ್ಸ್ಕಿಯವರು ಅನೇಕ ಅಪವಾದಗಳನ್ನ ಅಪಪ್ರಚಾರಗಳನ್ನ ಎದುರಿಸಬೇಕಾಯ್ತು. ಇವರು ಒಬ್ಬ ಮಾಟಗಾತಿ, ಇವರು ಕೆಲವು ಸಿದ್ಧಿಗಳನ್ನು ಪಡೆದುಕೊಂಡು ಜನರನ್ನು ಮೋಸ ಮಾಡಿಸ್ತಾ ಇದ್ದಾರೆ, ವಂಚನೆ ಮಾಡ್ತಾ ಇದ್ದಾರೆ, ಇಂತಹ ಒಂದು ಅಪಕೀರ್ತಿ ಇವರಿಗೆ ಅಂಟಿಕೊಂಡಿತು. ಇವ್ಯಾವನ್ನು ಲೆಕ್ಕಿಸದೆ ದೃಢ ನಿರ್ಧಾರದಿಂದ ತಮ್ಮ ಈ ಸಂಸ್ಥೆಯ ಬೆಳವಣಿಗೆ ಕಡೆ ಅವರು ಗಮನ ಕೊಟ್ರು. ಭಾರತಕ್ಕೆ ಬಂದಾಗ HBB ಅವರು ಶ್ರೀಲಂಕಾದಿಂದ ಕೋಲಂ ದಂಪತಿಗಳು, ಅತಿ ಕಷ್ಟದಲ್ಲಿದ್ದಂತಹ ದಂಪತಿಗಳನ್ನ ತಮ್ಮ ಜೊತೆಗೆ ಕರೆತರ್ತಾರೆ. ಅಡಿಯಾರ್ನಲ್ಲಿ ಅವರು ಉಳ್ಕೊಳ್ತಾರೆ. ಅವರು ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿದವರಾಗಿರ್ತಾರೆ, ಆದರೆ ಕ್ರಿಶ್ಚಿಯನ್ ಮಿಷನರಿಗಳ ಕುತಂತ್ರದಿಂದಾಗಿ ಅವರು ಬ್ಲಾವಟ್ಸ್ಕಿ ಅಮ್ಮನವರ ಸಹಾಯವನ್ನು ಮರೆತು ಅವರ ಮೇಲೆ ಅಪಪ್ರಚಾರ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇವರು ಯಾವ ಮಹಾತ್ಮರು ಇವರಿಗೆ ದರ್ಶನ ನೀಡುವುದಿಲ್ಲ, ಯಾವ ಮಹಾತ್ಮರು ಇವರಿಗೆ ಪತ್ರಗಳನ್ನು ಬರೆಯುವುದಿಲ್ಲ, ತಾವೇ ಪತ್ರಗಳನ್ನು ಬರೆದು ಹಾಕ್ತಾರೆ, ಇಂಥ ಅನೇಕ ಅಪವಾದನೆಗಳನ್ನು ಮಾಡ್ತಾರೆ. ಅವೆಲ್ಲವನ್ನು ಧೈರ್ಯವಾಗಿ ಎದುರಿಸ್ತಾರೆ ಮತ್ತು ಅದು ಸುಳ್ಳು ಅಂತ ಕೂಡ ಪ್ರತಿಪಾದಿಸ್ತಾರೆ. ಅದೇ ರೀತಿ HB ಬ್ಲಾವಟ್ಸ್ಕಿ ಅವರಿಗೂ ಮತ್ತು AP ಸಿನೆಟ್ ಅವರು ಇವರಿಗೆ ತುಂಬಾ ಸಹಾಯ ಮಾಡ್ತಾರೆ ಇಲ್ಲಿ ಭಾರತದಲ್ಲಿ ಸ್ಥಾಪಿಸಲಿಕ್ಕೆ. ಅವರಿಬ್ಬರಲ್ಲಿ ಕೂಡ ಭಿನ್ನಾಭಿಪ್ರಾಯ ಉಂಟಾಗ್ತದೆ. AP ಸಿನೆಟರ್ ಪ್ರಕಾರ ಉನ್ನತ ವರ್ಗದವರಿಗೆ ಮಾತ್ರ ಥಿಯಾಸಫಿಕಲ್ ಸೊಸೈಟಿಯ ಸದಸ್ಯವನ್ನು ಕೊಡಬೇಕು, ಅವರು ಹೆಚ್ಚು ತಿಳುವಳಿಕೆ ಹೊಂದಿರ್ತಾರೆ, ಅವರು ಅವರಿಂದ ಈ ಸಂಸ್ಥೆ ಹೆಚ್ಚು ಒಂದು ಯಶಸ್ಸನ್ನು ಪಡಿತಾ ಇದೆ, ಹೆಚ್ಚು ಒಂದು ಅಂತಸ್ತನ್ನು ಪಡಿತಾ ಇದೆ ಅನ್ನುವ ಧೋರಣೆ AP ಸಿನೆಟರಿಗೆ ಇರ್ತದೆ. ಆದರೆ ಬ್ಲಾವಟ್ಸ್ಕಿ ಅಮ್ಮನವರ ವಿಚಾರವೇ ಬೇರೆ. ನಿಜವಾದ ಥಿಯಾಸಫಿಸ್ಟರು ಮಾತ್ರ ಈ ಸಂಸ್ಥೆಗಳನ್ನು ಸೇರಬೇಕು, ಕುಲ ಜಾತಿ ಮತ ಅಂತಸ್ತು ಯಾವುದನ್ನು ನೋಡಿಕೊಂಡು ಥಿಯಾಸಫಿಕಲ್ ಸದಸ್ಯವನ್ನು ನೀಡಬಾರದು ಅನ್ನೋದು ಇವರ ಧೋರಣೆಯಾಗಿದ್ದರೆ AP ಸಿನೆಟರ್ ಅವರ ಧೋರಣೆಯೇ ಭಿನ್ನವಾಗಿರ್ತದೆ ಇವರಿಬ್ಬರಲ್ಲಿ. ಯಾಕಂದ್ರೆ ಆಗಿನ ಕಾಲದಲ್ಲಿ ಇಂತಹ ಒಂದು ಸಂಸ್ಥೆಗಳನ್ನು ಸೇರುವುದು ಒಂದು ಪ್ರತಿಷ್ಠೆಯ ವಿಷಯ ಅಂತ. ಅದಕ್ಕಾಗಿಯೇ ಇಂಗ್ಲೆಂಡ್ನಲ್ಲಿ ಪ್ರಾರಂಭವಾದಾಗ ಅನೇಕ ಶ್ರೀಮಂತರು ಉನ್ನತ ವರ್ಗದವರು ಇದಕ್ಕೆ ಸದಸ್ಯರಾಗಿಬಿಡ್ತಾರೆ. ಅಂದ್ರೆ ಈಗ ರೋಟರಿ ಅಥವಾ ಇಂಥ ಕ್ಲಬ್ನಲ್ಲಾದ್ರೂ ಅಂತಸ್ತನ್ನು ಬೆಳೀತದೆ, ಅದರಿಂದ ಸದಸ್ಯರಿದ್ರೆ ಅನ್ನುವ ಭಾವನೆಯಿಂದ ಇದಕ್ಕೆ ಸದಸ್ಯರಾಗ್ತಾರೆ. ಆದರೆ ಥಿಯಾಸಫಿಕಲ್ ಸಂಸ್ಥೆಯ ಮೂಲ ಉದ್ದೇಶವೇ ಬೇರೆ ಇರ್ತದೆ. ಇಡೀ ಮಾನವ ಜನಾಂಗದ ವಿಕಾಸ, ಸೃಷ್ಟಿಯಲ್ಲಿರುವ ಜೀವರಾಶಿಗಳ ವಿಕಾಸ ಇದರ ಮೂಲ ಉದ್ದೇಶವಾಗಿದ್ದರಿಂದ ಇವರಿಬ್ಬರಲ್ಲಿ ಭಿನ್ನಾಭಿಪ್ರಾಯ ಬರ್ತಾ ಇದೆ. ಅದಕ್ಕೆ ಆಮೇಲೆ ಏನಾಗ್ತದೆ, ಈ ಒಂದು ಇಂತಹ ಧೋರಣೆಯಿಂದ ಬರ್ತಾ ಈ ಥಿಯಾಸಫಿಕಲ್ ಸದಸ್ಯರಲ್ಲಿ ಇದರಲ್ಲಿ ಆಸಕ್ತಿ ಕಳೆದುಕೊಂಡು ಅವರು ಇದ್ರ ಕಡೆ ಹೆಚ್ಚು ಗಮನ ಕೊಡೋದನ್ನ ಕಡಿಮೆ ಮಾಡ್ತಾ ಬರ್ತಾರೆ. ಅದರಲ್ಲಿ ಬಹಳ ಸೀರಿಯಸ್ ಆದಂತಹ ಈ ಸದಸ್ಯರನ್ನ ಹುಡುಕಿಕೊಂಡು ಅವರಿಗೆ ಹೆಚ್ಚು ಮಾರ್ಗದರ್ಶನ ನೀಡಬೇಕಂತ ಎಸಾಟರಿಕ್ ಸೆಕ್ಷನ್ ಅನ್ನು ಪ್ರಾರಂಭ ಮಾಡ್ತಾರೆ. ಈ ಗುಪ್ತ ಶಾಲೆಯನ್ನು ಯಾರು ಅಭಿವೃದ್ಧಿ ಹೊಂದಬೇಕಂತ ಬಯಸ್ತಾರೆ,
ಅಥವಾ ಮುಂದೆ ನಡೀಬೇಕು ಅಥವಾ ಅಧ್ಯಾತ್ಮದಲ್ಲಿ ಮುಂದುವರಿಬೇಕು ಅಂತ ಬಯಸ್ತಾರೆ ಅಂತವರಿಗಾಗಿ ಒಂದು ಸ್ಪೆಷಲ್ ಅದರಲ್ಲಿಯೇ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾರೆ, ಇಸಾಟರಿಕ್ ಸೆಕ್ಷನ್ ಅಂತ. ಆದರೆ ಇದನ್ನ ಪ್ರಾರಂಭ ಮಾಡಿದಾಗ, ಈ ಉನ್ನತ ಬೋಧಿಯನ್ನು ಕೊಡಬೇಕಂತ ಪ್ರಾರಂಭ ಮಾಡಿದಾಗ, ಎಚ್ ಎಸ್ ಆಲ್ಕಾಟ್ರ ನಡುವೆ ಮತ್ತು ಎಚ್ ಪಿ ಬ್ಲಾವಡ್ಸ್ಕಿ ಅವರ ನಡುವೆ ಭಿನ್ನಾಭಿಪ್ರಾಯ ಉಂಟಾಗ್ತದೆ. ಆಲ್ಕಾಟ್ರ ಅಭಿಪ್ರಾಯ ಏನಂದ್ರೆ, ಒಂದು ಸಂಸ್ಥೆಯಲ್ಲಿ ಇನ್ನೊಂದು ಸಂಸ್ಥೆಯನ್ನು ಪ್ರಾರಂಭಿಸುವುದು ಸೂಕ್ತವೇ? ಒಂದು ಸಮಾಜದಲ್ಲಿ ಇನ್ನೊಂದು ಸಮಾಜವನ್ನು ಪ್ರಾರಂಭಿಸುವುದು ಸೂಕ್ತವೇ? ಆದ್ರಿಂದ ಇದು ಸರಿಯಾದ ಧೋರಣೆ ಅಲ್ಲ ಅನ್ನೋ ಅಭಿಪ್ರಾಯಕ್ಕೆ ಅಥವಾ ನಿಲುವಿಗೆ ಅವರು ಆಲ್ಕಾಟ್ರ ಬಂದಾಗ, ಮಾಸ್ಟರ್ಸ್ ಗುರುಗಳು ಆಲ್ಕಾಟ್ರ ಅವರಿಗೆ ನಿರ್ದೇಶನ ನೀಡುತ್ತಾರೆ, ಬ್ಲಾವಡ್ಸ್ಕಿಯವರ ಕಾರ್ಯದಲ್ಲಿ ನೀನು ತಲೆ ಹಾಕಬೇಡ, ಅವರ ವಿಷಯದಲ್ಲಿ ನೀನು ಮೂಗು ತೂರಿಸಬೇಡ ಅನ್ನುವ ಒಂದು ಮಾರ್ಗದರ್ಶನ ನೀಡುತ್ತಾರೆ, ಅವರಿಗೆ ವಾರ್ನಿಂಗ್ ಕೊಡ್ತಾರೆ. ಅದರಿಂದ ಇ ಎಸ್ ಕ್ಲಾಸ್ ಮುಂದುವರಿತಾ ಹೋಗ್ತಾ ಇದೆ. ಈ ಸಮಯದಲ್ಲಿ ಅನಿ ಬೆಸೆಂಟ್ ರವರು, ಅಲ್ಲಿ ಅವರು ನಿರೀಶ್ವರವಾದಿಗಳಾಗಿ ಚಾರ್ಲ್ಸ್ ಬ್ರಾಡ್ಲಾ ಮತ್ತು ಬರ್ನಾರ್ಡ್ ಶಾರ್ ಅವರ ಮುದ್ರಣ ಅಥವಾ ಪತ್ರಿಕೆಯಲ್ಲಿ ಕಾರ್ಯನ ಮಾಡ್ತಾ ಇರಬೇಕಾದ್ರೆ ಸೀಕ್ರೆಟ್ ಡಾಕ್ಟ್ರಿನ್ ಅಲ್ಲಿಗೆ ವಿಮರ್ಶೆಗೆ ಬರ್ತದೆ, ಅದನ್ನ ಅನಿ ಬೆಸೆಂಟ್ ಅವರಿಗೆ ಕೊಡ್ತಾರೆ. ಅವರು ಅವರು ವಿಮರ್ಶೆ ಮಾಡ್ತಾ ಅಥವಾ ಓದ್ತಾ ಓದ್ತಾ ಸಂಪೂರ್ಣ ಅದಕ್ಕೆ ಶರಣಾಗತರಾಗಿ ಬ್ಲಾವಡ್ಸ್ಕಿ ಅವರನ್ನ ಭೇಟಿಯಾಗ್ತಾರೆ, ಸದಸ್ಯತ್ವವನ್ನು ಹೊಂದಲು ಬಯಸ್ತಾರೆ. ಅಲ್ಲಿ ಅವರು ಅದು ಥಿಯೋಸಾಫಿಕಲ್ ಸೊಸೈಟಿಯ ಸದಸ್ಯತ್ವವನ್ನು ಹೊಂದುತ್ತಾರೆ. 1889 ಮೇ 21 ಅನ್ನಿ ಬೆಸೆಂಟ್ ಅವರು ಥಿಯೋಸಾಫಿಕಲ್ ಸೊಸೈಟಿಯ ಸದಸ್ಯರಾಗ್ತಾರೆ. ಈ ರೀತಿಯಾಗಿ ಅನೇಕ ಗೊಂದಲಗಳನ್ನ ಕಷ್ಟಗಳನ್ನ ಅನುಭವಿಸಿ ಬ್ಲಾವಡ್ಸ್ಕಿ ಅಮ್ಮನವರು ಆದರೂ ಈ ಸಂಸ್ಥೆಯನ್ನ ಅಭಿವೃದ್ಧಿ ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾರೆ. ನಡುವೆ ಎಷ್ಟೋ ಸಲ ಇವರ ಆರೋಗ್ಯ ಕೆಡ್ತಾ ಇದೆ, ಪುಸ್ತಕಗಳನ್ನ ಬರೀಬೇಕಾದ್ರೆ ಇವರ ಆರೋಗ್ಯ ಸರಿ ಇರೋದಿಲ್ಲ. ಎಲ್ಲ ಕಾಲಕ್ಕೂ ಮಹಾತ್ಮರು ಇವರ ರಕ್ಷಣೆಗೆ ಬರ್ತಾರೆ. ಇವರಿಗೆ ರಕ್ಷಣೆಗೆ ನಿಂತು ಅವರಿಂದ ಈ ಮಹತ್ ಕಾರ್ಯಗಳನ್ನ ಮಾಡಿಸ್ತಾ ಇದ್ದಾರೆ, ಅನೇಕ ಗ್ರಂಥಗಳನ್ನು ಬರೆಯಲು ಸಹಾಯ ಮಾಡ್ತಾ ಇದ್ದಾರೆ. 1891 ಮೇ 8 ಎಚ್ ಪಿ ಬ್ಲಾವಡ್ಸ್ಕಿ ಅವರು ಸ್ವಸ್ಥಾನ ಸೇರ್ತಾರೆ. ಅವರ ವಿಲ್ ಪ್ರಕಾರ ಭಗವದ್ಗೀತೆ, ಲೈಟ್ ಆಫ್ ಏಷ್ಯಾ ಕೆಲವು ಕೆಲವು ಸಾಲುಗಳನ್ನ ಮೇ 8 ಪಠಣ ಮಾಡಬೇಕು ಅಂತ ಅವರು ಬರೆದಿರ್ತಾರೆ. ಅದೇ ರೀತಿ ಇವತ್ತು ಮೇ 8 ಆಲ್ಕಾಟ್ ರವರು ಶ್ವೇತ ಪದ್ಮ ದಿನಾಚರಣೆಯಾಗಿ ಆಚರಣೆ ಮಾಡ್ತಾ ಇದ್ದೀವಿ ಥಿಯೋಸಾಫಿಕಲ್ ಸಂಸ್ಥೆಯಲ್ಲಿ. ಅದು ಕೂಡ ಒಂದು ಪರ್ವದಿನ, ಅಂದರೆ ಶ್ವೇತ ಪರಿಶುದ್ಧತೆಗೆ, ಮತ್ತು ಪದ್ಮ ಅಂದರೆ ನಿರ್ಲಿಪ್ತತೆಗೆ ಅದು ಸೂಚಕವಾಗಿದೆ. ಅಂತಹ ಒಂದು ದಿನಾಚರಣೆಯನ್ನ ಇವರು ಸ್ವಸ್ಥಾನ ಸೇರಿದ ದಿನದಂದು ಆಚರಣೆ ಮಾಡ್ತಾ ಇದ್ದಾರೆ. ರಾಧಾ ಬರ್ನಿಯರ್ ಬ್ಲಾವಡ್ಸ್ಕಿ ಅವರ ಬಗ್ಗೆ ಒಂದು ಮಾತು ಹೇಳ್ತಾರೆ. ಎಚ್ ವಿ ಬ್ಲಾವಡ್ಸ್ಕಿ ಅವರು ತಮ್ಮ ಕಾಲದ ಪ್ರವಾದಿಗಳು ಮತ್ತು ಮಹಾತ್ಮರಿಗಿಂತ ಮುಂದುವರೆದಿದ್ದರು. ಮಹಾತ್ಮರಿಗಿಂತಲೂ ಮುಂದುವರೆದ ಜೀವಿ ಇವರು. ಅವರ ಮಾತುಗಳು ಅತೀಂದ್ರಿಯ ಶಕ್ತಿಯಿಂದ ಕೂಡಿರುತ್ತಿದ್ದವು. ಅದರಲ್ಲಿ ಏನೋ ಒಂದು ವಶೀಕರಣ ಇರ್ತಿತ್ತು, ಆಕರ್ಷಣೆ ಇರ್ತಿತ್ತು ಅದರಲ್ಲಿ. ಅವರು ಥಿಯಾಸಫಿಯ ನಿಜ ಸ್ವರೂಪ, ಹಿ ಟು ಥಿಯಾಸಫಿ ಗ್ರಂಥದಲ್ಲಿ ಸದಸ್ಯರಿಗೆ ಇರಬೇಕಾದ ಗುಣಗಳ ಬಗ್ಗೆ ಸೂಕ್ತ ಮಾಹಿತಿಯನ್ನು ನೀಡಿದ್ದಾರೆ. ಏನಿರಬೇಕು ಥಿಯೋಸಾಫಿಕಲ್ ಸೊಸೈಟಿಯ ಸದಸ್ಯರಾದವರಿಗೆ ಯಾವ ಗುಣಗಳು ಇರಬೇಕು ಅನ್ನೋದನ್ನ ಅದರಲ್ಲಿ ಹೇಳ್ತಾರೆ. ನಿಸ್ವಾರ್ಥತೆ, ಸೆಲ್ಫ್ಲೆಸ್ನೆಸ್, ನಮ್ರತೆ, ಹ್ಯುಮಿಲಿಟಿ, ಭಕ್ತಿ ಮತ್ತು ಸ್ವಜ್ಞಾನ, ಸೆಲ್ಫ್ ನಾಲೆಡ್ಜ್, ತನ್ನನ್ನು ತಾನು ತಿಳಿದುಕೊಳ್ಳುವುದು, ಇವು ಪ್ರಮುಖವಾದ ಗುಣಗಳು ಥಿಯೋಸಾಫಿಕಲ್ ಸಂಸ್ಥೆಯ ಸದಸ್ಯರಿಗೆ ಇರಬೇಕಾದದ್ದು ಅಂತ ಅವರು ಬರೀತಾರೆ. ಅವರು ರಾಧಾಜಿಯವರು ಮುಂದುವರೆದು ಬರೀತಾರೆ, ಈ ಶಬ್ದಗಳು ಕೇಳುವುದಕ್ಕೆ ಅತಿ ಸುಂದರ, ಬಹಳ ಸುಂದರವಾದ ಶಬ್ದಗಳು ಇವೆಲ್ಲ, ನಿಸ್ವಾರ್ಥತೆ, ನಮ್ರತೆ, ಭಕ್ತಿ, ಸ್ವಜ್ಞಾನ, ಮತ್ತು ಬಹಳ ಸರಳವಾಗಿ ಕಾಣಿಸ್ತವೆ, ಅನುಷ್ಠಾನಕ್ಕೆ ಕಷ್ಟಕರವಾದವು. ಯಾರು ಈ ಗುಣಗಳನ್ನು ಹೊಂದಿರುತ್ತಾರೆಯೋ ಇಂತಹ ಸದಸ್ಯರ ಮೇಲೆಯೇ ಥಿಯೋಸಾಫಿಕಲ್ ಸೊಸೈಟಿಯ ಭವಿಷ್ಯ ನಿಂತಿದೆ ಅಂತ ಹೇಳ್ತಾರೆ ರಾಧಾಜಿ. ಅಂದ್ರೆ ಇಲ್ಲಿ ಥಿಯೋಸಾಫಿಕಲ್ ಸೊಸೈಟಿಯ ಸದಸ್ಯರ ಕರ್ತವ್ಯ ಬದ್ಧತೆ, ಅವರ ಹೊಣೆಗಾರಿಕೆಯನ್ನ ರಾಧಾ ಬರ್ನಿಯರ್ ಅವರು ಇಂಡೈರೆಕ್ಟ್ ಆಗಿ ಅಂತರಂಗಿಕವಾಗಿ ಸೂಚಿಸ್ತಾರೆ. ಯಾವ ರೀತಿ ಇರಬೇಕು ಥಿಯೋಸಾಫಿಸ್ಟ್ ಆದವರು ಅಂತ, ಈ ಸಂದರ್ಭದಲ್ಲಿ ನಮ್ಮನ್ನು ನಾವು ನೋಡಿಕೊಳ್ಳುವುದು ಅತಿ ಮುಖ್ಯವಾದ ಕಾರ್ಯವಂತ. ಎನ್ ಶ್ರೀರಾಮ್ ಅವರು ಒಂದು ಕಡೆ ಹೇಳ್ತಾರೆ, ಥಿಯೋಸಾಫಿಕಲ್ ಸಂಸ್ಥೆಯ ಕಾರ್ಯವು 21ನೇ ಶತಮಾನದ ಕೊನೆಯ ಭಾಗದವರೆಗೂ ಸಾಗುತ್ತದೆ. ಥಿಯೋಸಾಫಿಕಲ್ ಸಂಸ್ಥೆಯ ಕಾರ್ಯವು 21ನೇ ಶತಮಾನದ ಕೊನೆಯ ಭಾಗದವರೆಗೂ ಸಾಗುತ್ತದೆ.
ಆಗ ಹೊಸ ಆಧ್ಯಾತ್ಮದ ಸಂಚಲನ ಉಂಟಾಗುತ್ತದೆ ಕೊನೆಯ ಭಾಗದಲ್ಲಿ. ಆದರೆ ಈ ಹೊಸ ಬದಲಾವಣೆಯ ಪ್ರಭಾವದ ಲಾಭವನ್ನು ಥಿಯೋಸಾಫಿಕಲ್ ಸೊಸೈಟಿ ಹೊಂದಬೇಕಾದರೆ ಅದು ಯಾವುದೇ ಪಂಥ ಅಥವಾ ಸಿದ್ಧಾಂತಗಳ ರೂಪದ ಅಸ್ತಿತ್ವಕ್ಕೆ ಒಳಪಡಬಾರದು, ಅದನ್ನು ದಾಟಿ ಹೋಗಬೇಕು ಥಿಯೋಸಾಫಿಕಲ್ ಸಂಸ್ಥೆ. ಆಗ ಮಾತ್ರ ಈ 21ನೇ ಶತಮಾನದ ಕೊನೆಯ ಭಾಗಕ್ಕೆ ಉಂಟಾಗುವ ಆಧ್ಯಾತ್ಮ ಸಂಚಲನವನ್ನು ಅದರ ಸ್ವರೂಪವನ್ನು ಪಡೆಯಲಿಕ್ಕೆ ಥಿಯೋಸಾಫಿಕಲ್ ಸೊಸೈಟಿ ಸಾಧ್ಯವಾಗುತ್ತದೆ. ಅದು ನಾಶ ಹೊಂದುತ್ತದೆ. ಇದು ಜೆ ಕೆ ಅವರ ಸ್ಟೇಟ್ಮೆಂಟ್. ಒಂದು ನಂಬಿಕೆ, ಆಲೋಚನೆ, ನಂಬಿಕೆ, ಬಿಲೀಫ್, ಅದಕ್ಕೂ ಅದು ಒಂದು ಸೆಕ್ಟ್ ಅಥವಾ ಡಾಗ್ಮ ಸಿದ್ಧಾಂತವಾಗಿ ಬಿಡುತ್ತದೆ. ಒಂದು ನಂಬಿಕೆ ಅದು ಸಿದ್ಧಾಂತವಾದಾಗ ಅದು ಒಂದು ಧರ್ಮದ ರೂಪ ಪಡೆಯುತ್ತದೆ. ಒಂದು ಧರ್ಮದ ರೂಪ ಪಡೆದಾಗ ಅದಕ್ಕೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್, ನಿಯಮಗಳು, ಪದ್ಧತಿಗಳು ಪ್ರಾರಂಭವಾಗ್ತವೆ. ನಿಯಮಗಳು, ಪದ್ಧತಿಗಳು ಪ್ರಾರಂಭವಾದ ಕೂಡಲೇ ಅದಕ್ಕೆ ಒಬ್ಬ ಅಧಿಕಾರಿ, ಗುರುಗಳು ಅಲ್ಲಿ ಬಂದು ಸೇರ್ಕೊಂತಾರೆ. ಅದು ಅದನ್ನು ಅನುಸರಿಸುವವರಲ್ಲಿ ಒಂದು ಬಂಧನವನ್ನು ಉಂಟು ಮಾಡ್ತದೆ, ಮನುಷ್ಯನ ಸ್ವಾತಂತ್ರ್ಯವನ್ನು ಹರಣ ಮಾಡ್ತದೆ ಅಂತ ಅದನ್ನೇ ಜೆ ಕೆ ಅವರು ಪ್ರತಿಪಾದಿಸ್ತಾರೆ. ಪ್ರಸ್ತುತ ಪರಿಸ್ಥಿತಿಯಲ್ಲಿ ಥಿಯೋಸಾಫಿಕಲ್ ಸೊಸೈಟಿಯ ಸದಸ್ಯರಲ್ಲಿ ಒಂದು ಗೊಂದಲವನ್ನು ಕಾಣುತ್ತೆ. ಸಾಮಾನ್ಯವಾಗಿ ಥಿಯೋಸಫಿಯ ತತ್ವಗಳು ಎಚ್ ಬಿ ಬಿ, ಲೆಡ್ ಬೀಟರ್, ಅಣ್ಣೆ ಬೆಸೆಂಟ್ರು, ಜಿ ಎಸ್ ಅರುಣ್ ಡೇಲ್, ರಾಧಾ ಬರ್ನಿ ರಚಿದ ಕೆಲವೇ ಗ್ರಂಥಗಳಿಗೆ ಸೀಮಿತವಾಗಿವೆ ಎನ್ನುವ ಭಾವನೆ ನಮ್ಮಲ್ಲಿ ಉಂಟಾಗಿದೆ. ಸಿಂಜಾರ್ ಭಾಷೆಯಲ್ಲಿದ್ದ ಗುಪ್ತವಾದ ವಿಷಯಗಳನ್ನು ಮಹಾತ್ಮರು ಎಚ್ ಬಿ ಬಿ ಅವರ ಮೂಲಕ ಸೀಕ್ರೆಟ್ ಡಾಕ್ಟ್ರಿನ್, ಐಸಿಸ್ ಅನ್ವೀಲ್ಡ್, ಲೈಟ್ ಆನ್ ದಿ ಪಾತ್, ವಾಯ್ಸ್ ಆಫ್ ದಿ ಸೈಲೆನ್ಸ್ ಗ್ರಂಥಗಳ ಮೂಲಕ ಜಗತ್ತಿಗೆ ಮಾನವ ವಿಕಾಸಕ್ಕೆ ಒದಗಿಸಿಕೊಟ್ಟರು. ಏಕೆಂದರೆ ಅವುಗಳ ಉಪಯೋಗ ಇಂದಿನ ಜಗತ್ತಿಗೆ ಮಾನವನ ಬೆಳವಣಿಗೆಗೆ ಅವಶ್ಯಕವಾಗಿತ್ತು. ಅಂದರೆ ಥಿಯೋಸಾಫಿಕಲ್ ತತ್ವಗಳು ಅದಕ್ಕೆ ಮುಂಚೆ ಇರಲಿಲ್ಲವೆಂದಲ್ಲ, ಅದಕ್ಕೆ ಮುಂಚೆ ಇದ್ದವು, ಈಗಲೂ ಇವೆ, ಮುಂದೆಯೂ ಇರುತ್ತವೆ. ಮಾನವನ ವಿಕಾಸಕ್ಕೆ ತಕ್ಕಂತೆ ಅವುಗಳ ಸ್ವರೂಪ, ಬೋಧನೆಯ ಕ್ರಮಗಳಲ್ಲೇ ವ್ಯತ್ಯಾಸವಾಗಬಹುದು. ಆದರೆ ಥಿಯೋಸಫಿ ಇಸ್ ಎಟರ್ನಲ್, ಹಿಂದೆ ಇತ್ತು, ಈಗಲೂ ಇದೆ, ಮುಂದೆ ಇರುತ್ತದೆ. ಆದ್ದರಿಂದ ಕೇವಲ ಈ ಗ್ರಂಥಗಳು ಮಾತ್ರ ದಿವ್ಯ ಜ್ಞಾನವನ್ನು ಬೋಧಿಸುತ್ತವೆ ಎನ್ನುವ ತಪ್ಪು ಕಲ್ಪನೆ ಇರಕೂಡದು. ಇನ್ನು ಕೆಲವರು ಮುಂದುವರೆದು ಜೆ ಕೆ ಅವರು ಥಿಯೋಸಫಿಸ್ಟ್ ಅಲ್ಲ, ಏಕೆಂದರೆ ಅವರು ಥಿಯೋಸಾಫಿಕಲ್ ಸೊಸೈಟಿಯನ್ನು ಬಿಟ್ಟು ಹೋದರು ಎನ್ನುವ ಭಾವನೆಯನ್ನು ಹೊಂದಿದ್ದಾರೆ. ಒಂದು ವೇಳೆ ಹೀಗಿದ್ದರೆ ಮಹಾತ್ಮರು ಅವರನ್ನು ಅನ್ನಿ ಬೆಸೆಂಟ್ ಅವರ ಮಾರ್ಗದರ್ಶನದಲ್ಲಿ ಏಕೆ ಬೆಳೆಸುತ್ತಿದ್ದರು? ಥಿಯೋಸಫಿಯ ಜ್ಞಾನವು ಅವರಲ್ಲಿ, ಜೆ ಕೆ ಅವರಲ್ಲಿ ಮುಂದಿನ ಜ್ಞಾನದ ಬೆಳವಣಿಗೆಗೆ ಭದ್ರವಾದ ಬುನಾದಿಯನ್ನು ನೀಡಿತು. ಅವರ ಮೂಲಕ ಮಹಾತ್ಮರು ಮುಂದಿನ ಜನಾಂಗಗಳ ಅಭ್ಯುದಯಕ್ಕೆ ಅವಶ್ಯಕವಾದ ಜ್ಞಾನವನ್ನು ನೀಡಲು ಪ್ರಯತ್ನಿಸಿದರು. 6ನೇ ಮಹಾವಂಶಕ್ಕೆ ಬೇಕಾದಂತಹ ಜ್ಞಾನವನ್ನ ಅವರ ಮೂಲಕ ನೀಡಲು ಮಹಾತ್ಮರು ಪ್ರಯತ್ನಿಸಿದರು. ಜೆ ಕೆ ಅವರ ಬೋಧನೆಗಳು ಬುದ್ಧಿಮಟ್ಟದ ಪ್ರಜ್ಞೆಯನ್ನು ಹೊಂದಿದ್ದು ಅವು 6ನೇ ಮಹಾವಂಶಕ್ಕೆ ತುಂಬಾ ಅವಶ್ಯಕವಾಗಿವೆ. ಈಗ ಜಗತ್ತು 6ನೇ ಮಹಾವಂಶದ ಹೊಸ್ತಿಲಲ್ಲಿ ನಿಂತಿದೆ. ಅದಕ್ಕೆ ಪೂರ್ವ ತಯಾರಿ ಅವಶ್ಯಕ. ಇದನ್ನು ಥಿಯೋಸಾಫಿಯ ಸದಸ್ಯರು ತುಂಬಾ ಎಚ್ಚರಿಕೆ ಮತ್ತು ಶ್ರದ್ಧೆಯಿಂದ ಗಮನಿಸಬೇಕಲ್ಲದೆ ಅನುಸರಿಸುವುದು ಅವಶ್ಯಕವಾಗಿದೆ. ರಾಧಾಜಿಯವರು ಥಿಯೋಸಫಿಸ್ಟ್ನಲ್ಲಿ ಈ ರೀತಿಯಾಗಿ ಬರೆಯುತ್ತಾರೆ, ಥಿಯೋಸಫಿಸ್ಟ್ ಮ್ಯಾಗಜಿನ್ನಲ್ಲಿ. ಜೆ ಕೆ ಅವರು ಥಿಯೋಸಾಫಿಕಲ್ ಸೊಸೈಟಿಯನ್ನು ಬಿಟ್ಟು ಹೋಗಲಿಲ್ಲ, ಆದರೆ ಥಿಯೋಸಾಫಿಕಲ್ ಸೊಸೈಟಿ ಅವರನ್ನು ಉಳಿಸಿಕೊಳ್ಳುವ ಶಕ್ತಿಯನ್ನು ಹೊಂದಿರಲಿಲ್ಲ ಅಂತ ಬರೆಯುತ್ತಾರೆ. ಇನ್ನೊಂದು ಅಂಶವನ್ನು ನಾವು ಇಲ್ಲಿ ಗಮನವಿಟ್ಟು ನೋಡಬೇಕು. ಜೆ ಕೆ ಅವರು ಎಂದು ಥಿಯೋಸಾಫಿಕಲ್ ಸೊಸೈಟಿ ಮತ್ತು ಥಿಯೋಸಾಫಿಯ ಬೋಧನೆಗಳ ಬಗ್ಗೆ ಭಿನ್ನಾಭಿಪ್ರಾಯವನ್ನು ತೋರಿಸಿಲ್ಲ. ಅವರ ಕಾರ್ಯ ಥಿಯೋಸಾಫಿಕಲ್ ಸೊಸೈಟಿಯನ್ನು ಪ್ರಾರಂಭಿಸಿದ ಮಹಾತ್ಮರ ಆದೇಶದಂತೆ ನಡೆದಿತ್ತು. ಯಾವ ಮಹಾತ್ಮರು ಥಿಯೋಸಾಫಿಕಲ್ ಸೊಸೈಟಿಯನ್ನು ಸ್ಥಾಪಿಸಿದ್ದರೋ ಅದೇ ಶ್ವೇತರ್ಷಿ ಸಂಘದ ಮಹಾತ್ಮರು ಜೆ ಕೆ ಅವರನ್ನು ಅಥವಾ ಜಿಡ್ಡು ಕೃಷ್ಣಮೂರ್ತಿ ಅವರನ್ನು ತಯಾರು ಮಾಡಿ 6ನೇ ಮಹಾವಂಶಕ್ಕೆ ಬೇಕಾದಂತಹ ಬೋಧನೆಯನ್ನು ನೀಡಲು ಪ್ರೇರೇಪಿಸಿದರು ಎನ್ನುವುದು ತುಂಬಾ ಮುಖ್ಯ. ಆಧ್ಯಾತ್ಮಗಾನ್ ಜ್ಞಾನವು ನಿಂತ ನೀರಲ್ಲ, ಅದು ಯಾವಾಗಲೂ ಪ್ರವಹಿಸುವ ನಿರ್ಮಲವಾದ ಗಂಗೆ ಇದ್ದಂತೆ. ಯಾವಾಗ ಅದು ನಿಂತ ನೀರಾಗುತ್ತದೆಯೋ ಅದು ಕೊಳೆತು ದುರ್ವಾಸನೆ ಬರುತ್ತದೆ. ಧಾರ್ಮಿಕ ಜೀವನವು ನಿಯಮಗಳು, ಅಧಿಕಾರ, ಆಚರಣೆಗಳಿಂದ ಗೊಂದಲಗಳು ಉಂಟಾಗ ಜೀವನ್ಮುಕ್ತ ಮಹಾತ್ಮರು ಅದಕ್ಕೆ ಹೊಸ ಆಯಾಮವನ್ನು ನೀಡುತ್ತಾರೆ. ಎಲ್ಲಿ ಆಧ್ಯಾತ್ಮ ಪ್ರಗತಿ ಕುಂಠಿತವಾಗ್ತದೆಯೋ
ಎಲ್ಲಿ ಈ ರೀತಿ ನೀತಿ ನಿಯಮಗಳು ಅಡ್ಡಿಯಾಗ್ತವೋ ಅಲ್ಲಿ ಅದಕ್ಕೆ ಮಹಾತ್ಮರು ಹೊಸ ಆಯಾಮವನ್ನು ನೀಡುತ್ತಾರೆ. ಇದು ಸೃಷ್ಟಿಯ ನಿಯಮವಾಗಿದೆ. ಒಬ್ಬ ಜರ್ಮನ್ ಫಿಲಾಸಫರ್ ಹೇಳ್ತಾನೆ ಹೇಗಲ್ಲ ಅಂತ, ಯಾವುದೇ ಒಂದು ಸಿದ್ಧಾಂತ ಉಂಟಾದಾಗ, ಒಂದು ನಂಬಿಕೆ, ಒಂದು ತತ್ವ, ಒಂದು ಸಿದ್ಧಾಂತ ಪ್ರತಿಪಾದಿಸಲ್ಪಟ್ಟಾಗ ಅದಕ್ಕೆ ಒಂದು ವಿರುದ್ಧವಾದ ಸಿದ್ಧಾಂತ, ಅದಕ್ಕೆ ವಿರೋಧ ಉಂಟಾಗ್ತದೆ. ಥೀಸಿಸ್ ಇದ್ದಾಗ ಅಲ್ಲಿ ಆಂಟಿ ಥೀಸಿಸ್ ಉಂಟಾಗುತ್ತದೆ. ಥೀಸಿಸ್ ಅಂದ್ರೆ ಸಿದ್ಧಾಂತ, ಆಂಟಿ ಥೀಸಿಸ್ ಅಂದ್ರೆ ಅದಕ್ಕೆ ವಿರೋಧವಾದ ಅಭಿಪ್ರಾಯಗಳು ಮೂಡ್ತವೆ. ಎರಡರ ಮಧ್ಯೆ ಘರ್ಷಣೆ ನಡೀತದೆ ಕೆಲವು ಕಾಲ. ಆಮೇಲೆ ಏನಾಗ್ತದೆ ಅಂದ್ರೆ ಎರಡರ ಸಂಯೋಜನೆಯಿಂದ ಒಂದು ಹೊಸ ರೂಪ ಉಂಟಾಗ್ತದೆ, ಅದು ಸಿಂಥೆಸಿಸ್ ಅಂತಾರೆ. ಎರಡರ ಸಂಯೋಜನೆಯಿಂದ ಉಂಟಾಗುವಂತಹ ಹೊಸ ಸ್ವರೂಪ, ಆ ಸ್ವರೂಪ ಮುಂದಿನ ಕಾಲಕ್ಕೆ ಏನಾಗ್ತದೆ, ಸಿದ್ಧಾಂತವಾಗ್ತದೆ. ಯಾವಾಗ ಅದು ಸಿದ್ಧಾಂತ ರೂಪಗೊಳ್ಳುತ್ತದೆಯೋ ಅದಕ್ಕೆ ಆಂಟಿ ಥೀಸಿಸ್ ವಿರುದ್ಧವಾದ ಅಭಿಪ್ರಾಯ ಉಂಟಾಗ್ತದೆ, ಮತ್ತೆ ಘರ್ಷಣೆ ಉಂಟಾಗ್ತದೆ. ಈ ರೀತಿಯಾಗಿ ಈ ಜ್ಞಾನ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ವಿಕಾಸ ಹೊಂದುತ್ತಲೇ ಹೋಗುತ್ತದೆ. ಇದು ಜ್ಞಾನ ಅಭಿವೃದ್ಧಿಯ ಒಂದು ಸ್ವರೂಪ ಅಂತ ಹೇಳ್ತಾನೆ. ಹೀಗೆ ಸಿದ್ಧಾಂತಗಳು ಮಾನವನ ವಿಕಾಸಕ್ಕೆ ಅನುವು ಮಾಡಿಕೊಡುತ್ತವೆ. ಜೆ ಕೆ ಅವರ ಉದ್ದೇಶ ಮಾನವನನ್ನು ಎಲ್ಲ ಬಂಧನಗಳಿಂದ ಮುಕ್ತಿಗೊಳಿಸುವುದು, ಫ್ರೀ ಫ್ರಮ್ ಆಲ್ ಕಂಡೀಷನ್ಸ್, ಕಂಡೀಷನ್ ಫ್ರೀ. ಅದಕ್ಕೆ ಬೇಕಾದುದು ಸೆಲ್ಫ್ ನಾಲೆಡ್ಜ್, ಸ್ವಜ್ಞಾನ, ಅರಿವು, ಎಚ್ಚರಿಕೆ. ಅದನ್ನು ಉಂಟು ಮಾಡುವುದೇ ಜೆ ಕೆ ಅವರ ಉದ್ದೇಶವಾಗಿತ್ತು. ಅವರು ಎಲ್ಲ ಉಪದೇಶಗಳು ಉದ್ದೇಶ ಇದು ಆಗಿತ್ತು, ಅರಿವನ್ನು ಉಂಟು ಮಾಡುವುದು, ಎಚ್ಚರಿಕೆ, ನಿಮ್ಮನ್ನು ನೀವು ತಿಳಿದುಕೊಳ್ಳಿ. ಬಂಧನಗಳಿಗೆ ಒಳಪಟ್ಟ ನಮ್ಮ ಜೀವನವು, ಆಲೋಚನೆಗಳು, ಜ್ಞಾನವೆಲ್ಲವೂ ಸೀಮಿತವಾಗಿರುತ್ತವೆ. ಎಲ್ಲಿಯವರೆಗೆ ಇವುಗಳಿಂದ ಬಿಡುಗಡೆ ಹೊಂದುವುದಿಲ್ಲವೋ ನಮ್ಮ ಆಧ್ಯಾತ್ಮ ಬೆಳವಣಿಗೆ ಅಸಾಧ್ಯ. ಜೆ ಕೆ ಅವರ ಪ್ರತಿಪಾದನೆ. ಇದನ್ನು ಜೆ ಕೆ ಅವರು ಫ್ರೀಡಮ್ ಫ್ರಮ್ ದಿ ನೋನ್, ಇವೆಲ್ಲವುದರಿಂದನೂ ಹೊರಗೆ ಬನ್ನಿ, ಆವಾಗ ನಿಮ್ಮ ಹೊಸ ಆಲೋಚನೆಗಳು ಹುಟ್ಕೊಳ್ತವೆ, ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾರೆ. ಆಧ್ಯಾತ್ಮವು ಒಂದು ಏಣಿ ಇದ್ದಂತೆ, ಇಟ್ಸ್ ಎ ಲ್ಯಾಡರ್. ಅದು ನಮಗೆ ಮುಂದಿನ ಹಂತಕ್ಕೆ ಏರಲು ಉಪಯೋಗವಾಗುವ ಒಂದು ಸಾಧನ ಮಾತ್ರ. ಆದರೆ ನಾವು ಅದನ್ನು ಭದ್ರವಾಗಿ ಹಿಡಿದುಕೊಂಡು ಅದು ನಮ್ಮನ್ನು ಮೇಲಕ್ಕೆ ಕರೆದೊಯ್ಯುತ್ತದೆ ಎಂದು ಕಾಯುತ್ತಾ ಕುಳಿತುಕೊಳ್ಳುತ್ತೇವೆ. ಏಣಿನ ಗಟ್ಟಿಯಾಗಿ ಹಿಡ್ಕೊಂಡು ಇದು ನನ್ನ ಮೇಲಕ್ಕೆ ಹತ್ತಿಸ್ತಾ ಇದೆ ಅನ್ನೋ ಒಂದು ಅಭಿಪ್ರಾಯವನ್ನು ನಾವು ಹೊಂದಿರುತ್ತೇವೆ. ಅದನ್ನೇ ನಾವು ಹತ್ತಬೇಕಲ್ಲದೆ ಯಾರೂ ನಮ್ಮನ್ನು ಹತ್ತಿಸುವುದಿಲ್ಲ. ಸಾಧನ ಮಾತ್ರ ಇರ್ತದೆ, ಅದರ ಪ್ರಯತ್ನ ಮಾತ್ರ ನಾವು ಮಾಡಬೇಕಾಗ್ತದೆ. ಇದನ್ನೇ ರಾಮಕೃಷ್ಣ ಪರಮಹಂಸರು ಒಂದು ಸುಂದರವಾದ ಕಥೆಯ ಮೂಲಕ ಹೇಳ್ತಾರೆ. ಒಂದು ಬೆಳದಿಂಗಳ ರಾತ್ರಿ ಮೂವರು ಮದ್ಯಪಾನ ಮಾಡಿದಂತಹ ಮಹನೀಯರು ಗಂಗಾ ನದಿಯ ಆಚೆಯ ದಡಕ್ಕೆ ಹೋಗಲು ಈಚೆಯ ದಡದ ಮೇಲೆ ನಿಂತುಕೊಂಡು ನೋಡ್ತಾರೆ. ಅಲ್ಲಿ ಒಂದು ದೋಣಿ ಇರ್ತದೆ, ದೋಣಿಯಲ್ಲಿ ಹುಟ್ಟು ಇರ್ತದೆ. ಅವ್ರಿಗೆ ಬಹಳ ಸಂತೋಷ ಆಗ್ತದೆ, ಓ ನಮಗೆ ದೋಣಿ ಸಿಕ್ತು, ಸುಲಭವಾಗಿ ನಾವು ಆಚೆಯ ದಡಕ್ಕೆ ಹೋಗ್ಬೋದು ಅಂತ. ಅದರಲ್ಲಿ ಮೂವರು ಹತ್ತಿ ಕುಳಿತುಕೊಳ್ತಾರೆ, ಸಂತೋಷದಿಂದ ಮೂವರು ಹುಟ್ಟಾಕ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದರಲ್ಲಿ ಬೆಳಗಿನವರೆಗೂ ಹುಟ್ಟಾಕ್ತಾರೆ, ಸೂರ್ಯೋದಯ ಆಗ್ತದೆ. ನೋಡಿದರೆ ಅವರು ಅದೇ ದಂಡೆಯಲ್ಲೇ ಇದ್ದಾರೆ, ಏಕೆಂದರೆ ಆ ದೋಣಿಗೆ ಕಟ್ಟಿದ ಹಗ್ಗವನ್ನು ಇವರು ಬಿಚ್ಚಿರುವುದಿಲ್ಲ. ಅದೇ ರೀತಿ ನಾವು ಎಷ್ಟೋ ಗ್ರಂಥಗಳನ್ನು ಅಧ್ಯಯನ ಮಾಡ್ತೇವೆ, ಎಷ್ಟೋ ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೇವೆ, ಆದರೆ ನಮ್ಮನ್ನು ಬಂಧಿಸಿದ ವಿಷಯಗಳಿಂದ ಮುಕ್ತಿ ಹೊಂದೇ ಇದ್ದರೆ ನಾವು ಆಚೆಯ ದಡಕ್ಕೆ ಹೋಗಲಿಕ್ಕೆ ಸಾಧ್ಯವಿಲ್ಲ ಅನ್ನೋದು ಬಹಳ ಸುಂದರವಾಗಿ ನಮ್ಮ ಇವರು ರಾಮಕೃಷ್ಣ ಪರಮಹಂಸರು ಒಂದು ದೃಷ್ಟಾಂತದಲ್ಲಿ ಹೇಳ್ತಾರೆ. ಅದೇ ರೀತಿ ಸರಿಯಾಗಿ ನಮ್ಮ ಜೀವನವನ್ನ ನಾವು ಏನು ಅನ್ನೋದನ್ನು ಅರ್ಥ ಮಾಡಿಕೊಂಡ್ರೆ, ಅದೇ ಸ್ವಜ್ಞಾನ, ನಾವು ಎಲ್ಲಿದ್ದೇವೆ, ನಮ್ಮ ಸ್ಥಾನ ಎಲ್ಲಿದೆ, ಮುಂದೆ ಹೇಗೆ ಹೋಗಬೇಕು ಅನ್ನೋದನ್ನು ತಿಳಿದುಕೊಂಡ್ರೆ ಆಧ್ಯಾತ್ಮ ನಮ್ಮ ನೆರವಿಗೆ ಬರುತ್ತದೆ. ಥಿಯಾಸಫಿಯು ನಮಗೆ ಮುಂದಿನ ದೀಕ್ಷೆಗಳಿಗೆ ಮಾರ್ಗದರ್ಶನ ನೀಡುತ್ತದೆ. ಅದಕ್ಕೆ ಬೇಕಾಗಿರುವುದು ಶ್ರದ್ಧಾಪೂರ್ವಕವಾದ ಅಧ್ಯಯನ ಮತ್ತು ಆಚರಣೆ, ಎರಡು. ಶ್ರದ್ಧೆ ಇರಬೇಕು, ಶ್ರದ್ಧೆಯಿಂದ ಅಧ್ಯಯನ ಮಾಡಬೇಕು, ಅಧ್ಯಯನ ಮಾಡಿ ತಿಳಿದುಕೊಂಡದ್ದನ್ನ ಅನುಷ್ಠಾನ ಮಾಡಬೇಕು. ಥಿಯಾಸಫಿಯು ಅನುಷ್ಠಾನಕ್ಕೆ ಹೆಚ್ಚು ಒತ್ತು ನೀಡುತ್ತದೆ. ಯಾವ ವಿಷಯಗಳನ್ನ ತಿಳಿದುಕೊಂಡು ನಾವು ಅನುಷ್ಠಾನ ಮಾಡುವುದಿಲ್ಲವೋ ಅಲ್ಲಿ ಅವರು ಥಿಯಾಸಫಿಸ್ಟ್ ಆಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಹೇಳ್ತಾರೆ, ಶ್ರದ್ಧಾವಾನ್ ಲಭತೆ ಜ್ಞಾನ. ಯಾರಿಗೆ ಶ್ರದ್ಧೆ ಇರ್ತದೆ ಅವರಿಗೆ ಮಾತ್ರ ಮುಂದಿನ ಹಂತ ಹೋಗ್ಲಿಕ್ಕೆ ಅವಕಾಶ ಸಿಗ್ತದೆ. ಥಿಯೋಸಾಫಿಕಲ್ ಸೊಸೈಟಿ ನಮಗೆ ನೀಡಿದ ಈ ಅವಕಾಶವನ್ನ, ಈ ಜ್ಞಾನವನ್ನ
ಅರ್ಥ ಮಾಡಿಕೊಂಡು ಅದನ್ನು ಸದುಪಯೋಗ ಮಾಡಿಕೊಂಡು ನಾವು ಜೀವನದ ನಮ್ಮ ಜೀವನದ ವಿಕಾಸದ ಜೊತೆಗೆ ಇಡೀ ಸೃಷ್ಟಿಯ ವಿಕಾಸಕ್ಕೆ ಸಹಾಯಕರಾಗಲಿಕ್ಕೆ ಸಾಧ್ಯ ಎನ್ನುವುದನ್ನು ಥಿಯಾಸಫಿ ಮೇಲಿಂದ ಮೇಲೆ ನಮಗೆ ಒತ್ತಿ ಹೇಳ್ತಾ ಇದೆ. ಆದ್ದರಿಂದ 146ನೇ ಹುಟ್ಟುಹಬ್ಬದ ಥಿಯಾಸಫಿಕಲ್ ಸೊಸೈಟಿಯ ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ನಾವು ಮನನ ಮಾಡಿಕೊಳ್ಬೇಕು, ನಾವು ಒಂದು ಪ್ರತಿಜ್ಞೆ ಮಾಡಬೇಕು. ಇವತ್ತು ನಾನು ಎಷ್ಟು ತಿಳಿದುಕೊಂಡಿದ್ದೇನೆಯೋ ಅಷ್ಟನ್ನು ಅನುಸರಿಸಲು ಪ್ರಯತ್ನಿಸುತ್ತೇನೆ. ಸ್ವಲ್ಪ ತಿಳಿದುಕೊಂಡು ಎಲ್ಲರೂ ಒಂದೇ ಹಂತ ಮಟ್ಟಕ್ಕೆ ತಿಳಿದುಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ನಾವು ಎಷ್ಟೆಷ್ಟನ್ನು ತಿಳಿದುಕೊಂಡಿದ್ದೀವೋ ಅಷ್ಟೆಷ್ಟನ್ನು ಅನುಸರಿಸಲು ಒಂದೊಂದೇ ಸಣ್ಣ ಸಣ್ಣ ಹೆಜ್ಜೆ, ಇಟ್ಸ್ ಕಾಲ್ಡ್ ಎಸ್ ಟ್ರಾನ್ಸ್ಫಾರ್ಮೇಷನ್, ಪರಿವರ್ತನೆ. ಪರಿವರ್ತನೆ ಆಗದೆ ಇದ್ದರೆ ಆಧ್ಯಾತ್ಮದ ವಿಕಾಸ ಆಗಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಥಿಯಾಸಫಿಕಲ್ ಸೊಸೈಟಿಯ ಸದಸ್ಯರಾದ ನಾವು, ಈ ಒಂದು ವಿಶ್ವ ಭ್ರಾತೃತ್ವವನ್ನು ಹೊಂದಿದಂತಹ ನಾವು, ಈ ಸಂದರ್ಭದಲ್ಲಿ ಹೆಚ್ಚು ದೀರ್ಘವಾಗಿ ಆಲೋಚನೆ ಮಾಡೋಣ. ಇದರ ಬಗ್ಗೆ ಒಂದು ಒಂದು ಪ್ರಯತ್ನವನ್ನು ನಾವು ಈ ಸಂದರ್ಭದಲ್ಲಿ ಮಾಡುತ್ತೇವೆ ಅನ್ನುವ ಒಂದು ದೀರ್ಘ ಪ್ರಮಾಣವನ್ನು ನಾವು ತೆಗೆದುಕೊಳ್ಳುತ್ತೇವೆ. ಎಲ್ಲರಲ್ಲಿ ಸದಸ್ಯರಲ್ಲಿ ಪ್ರಾರ್ಥಿಸಿಕೊಂಡು ನನ್ನ ಈ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ನನಗೆ ಅವಕಾಶ ಮಾಡಿಕೊಟ್ಟಂತಹ ಥಿಯಾಸಫಿಕಲ್ ಫೆಡರೇಷನ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದ. ಆತ್ಮೀಯ